ಎಲ್ಲಿರೋದು? ನಾನು ಬೆಂಗಳೂರಲ್ಲಿ ವರ್ಕ್ ಮಾಡ್ತೀನಿ ಸರ್. ಈಗ ನೀವು ಬೆಂಗಳೂರಲ್ಲಿ ಇರೋದಾ? ನಾನು ಬೆಂಗಳೂರಲ್ಲೇ ಇರೋದು. ಒಂಟಿಯಾಗಿದ್ದೀರಿ? ಫ್ರೆಂಡ್ ಜೊತೆ ಇದ್ದೀನಿ. ನಾನು ಹೇಳಿದ ಬೇರೆ ಥರ ಒಂಟಿ. ಹೇಳ್ತಾಯಿ ಅಪ್ಪ ಅಮ್ಮ? ಅಪ್ಪ ಅಮ್ಮ ಊರಲ್ಲಿದ್ರೆ, ಅಪ್ಪ ಇವಾಗ ಮಾತಾಡ್ರಲ್ಲ ಆಟೋ ಡ್ರೈವರ್ ಅಂತೇಳಿ, ಅದೇ ಥರ ನಮ್ಮ ಅಪ್ಪನೂ ಆಟೋ ಡ್ರೈವರು. ಅಂದರೆ ಯಾದಗಿರಿಲಿ? ಇಲ್ಲ ಅಪ್ಪ ನಾ ಫಸ್ಟು ಹೈದ್ರಾಬಾದಲ್ಲಿ ಇದ್ವಿ. ಎಜುಕೇಶನ್ ಪ್ರಾಬ್ಲಮ್ ಅಲ್ಲ ಆಂಧ್ರ ಅಲ್ವಾ ಹೈದ್ರಾಬಾದ್ ಅಂದ್ರೆ, ಹಂಗಾಗ್ಬಿಟ್ಟು ನಾವು ಕರ್ನಾಟಕ ಏನು ಅಮ್ಮನ ಊರಲ್ಲಿ ಶಿಫ್ಟ್ ಆದ್ವಿ. ಅಂದ್ರೆ ನಿಮ್ಮ ಮೂಲ ಕರ್ನಾಟಕನೇ? ಕರ್ನಾಟಕನೇ. ಬಟ್ ಕೆಲಸದ ಕಾರಣಕ್ಕಾಗಿ, ತಂದೆಯ ಕಾರಣಕ್ಕಾಗಿ ನೀವು ಹೈದ್ರಾಬಾದ್ಗೆ ಹೋಗಿದ್ದು? ಅಲ್ಲಿ ಚಿಕ್ಕ ವಯಸ್ಸಿಂದ ಅಪ್ಪ ಅಲ್ಲೇ ಇದ್ರಂತೆ. ಅಲ್ಲೇ ಇದ್ವಿ. ಎಜುಕೇಶನ್ ತಂಗಿಯವ್ರಿಗೆ, ನಾವು ನಾಲ್ಕು ಜನ ಹೆಣ್ಮಕ್ಳು, ಒಂದೇ ತಮ್ಮ. ಅಪ್ಪ ಆಟೋ ಓಡಿಸ್ತಾರೆ, ಅಮ್ಮ ಮನೇಲಿ ಇರ್ತಾರೆ. ಅಜ್ಜಿ ತಾತ ಮನೆಯಲ್ಲೇ ಬೆಳೆದೆ. ನಾನು SSLC ಇರ್ಬೇಕಾದ್ರೆ ಒಂದು ಹುಡುಗನ ಇಷ್ಟಪಟ್ಟಿದ್ದೆ, ಇಷ್ಟಪಟ್ಟು ಮನೇಲೆಲ್ಲ ಒಪ್ಸಿದ್ವಿ, ಒಕ್ಕೆ ಇದ್ರು. SSLC ಆಗಿ ಒಂದ್ ಎರಡು ವರ್ಷ ಆಗಿತ್ತೇನು. PUC ಗೆ ಹೋಗಿರ್ಲಿಲ್ವಾ? ಹೋಗಿರಲಿಲ್ಲ ಸರ್, ಬಿಟ್ಟೆ. ಯಾಕೆ? ಮನೇಲಿ ಅಪ್ಪ ಅಮ್ಮ ಅಲ್ಲಿ ಇದ್ರು. ಓದಕ್ಕ ನನಗೂ ಸ್ವಲ್ಪ ಇಂಟ್ರೆಸ್ಟ್ ಇಲ್ಲ ಅನ್ಕೊಂತೀನಿ, ಹಾಗಾಗಿ ಓದಕ್ ಆಗ್ಲಿಲ್ಲ. ಕ್ಲಾಸ್ ಹೋಗ್ತಾ ಇದ್ವಿ. ನಾನು ಒಂದ್ ಹುಡುಗನ ಇಷ್ಟಪಟ್ಟಿದ್ದೆ, ಅವರು ಇಷ್ಟಪಟ್ಟಿದ್ರು. ಮನೇಲೆಲ್ಲ ಒಪ್ಸಿಬಿಟ್ಟು. ಅಂದ್ರೆ ಯಾರವರು? ಫ್ರೆಂಡ್ ಅಥವಾ ಏನು? ರಿಲೇಷನ್ ರಿಲೇಷನ್ ಆಗ್ತಾರೆ. ಇಷ್ಟಪಟ್ಟಿದ್ವಿ, ಮನೇಲೆಲ್ಲ ಒಪ್ಸಿಬಿಟ್ಟು ಎಂಗೇಜ್ಮೆಂಟ್ ಮಾಡ್ಕೊಂಡ್ವಿ. ಎಂಗೇಜ್ಮೆಂಟ್ ಮಾಡ್ಕೊಂಡ್ಮೇಲೆ ಒಂದು ಒಂದೂವರೆ ತಿಂಗಳಿಗೆ ಅವ್ರು ಆಕ್ಸಿಡೆಂಟ್ ಅಲ್ಲಿ ಡೆತ್ ಆದ್ರು. ಓ ದೇವ್ರೆ. ಮದ್ವೆ ಆದ ಒಂದೂವರೆ ತಿಂಗಳಿಗ? ಮದುವೆ ಆಗಿಲ್ಲ, ಎಂಗೇಜ್ಮೆಂಟ್. ಎಂಗೇಜ್ಮೆಂಟ್ ಆಗಿ ಒಂದೂವರೆ ತಿಂಗಳಿಗೆ ತೀರು ಹೋದ್ರ? ಆಕ್ಸಿಡೆಂಟ್ ಬೆಂಗಳೂರಲ್ಲಿ ಆಗಿದ್ದ ಅಥವಾ ಊರ್ ಕಡೆ? ನನ್ನ ಬೆಂಗಳೂರು ಬಂದಿರಲಿಲ್ಲ ಅವಾಗ. ಅದ್ರಲ್ಲ ನಾ ಡಿಪ್ರೆಷನ್ ಹೋಗಿದ್ದೆ, ಹಂಗಾಗಿ ನನ್ನ ಚಿಕ್ಕಪ್ಪ ಚಿಕ್ಕಮ್ಮ ಇಲ್ಲಿದ್ರೆ ಸರಿ ಹೋಗಲ್ಲ ಅಂತಕೊಂಡು ಬೆಂಗಳೂರು. ಸರಿ, ಎಂಗೇಜ್ಮೆಂಟ್ ಆದಾಗ ಅವರು ತೀರು ಹೋದ್ರು ಅಂದ್ರೆ ಇದೇನು? ಅಂದ್ರೆ ಅವ್ರ ತಪ್ಪಿನಿಂದ ಆದದ್ದ ಏನದು? ಇಲ್ಲ, ಆಕ್ಸಿಡೆಂಟ್ ಆಯ್ತು. ಯಾರ ತಪ್ಪು ಅಂತ ಗೊತ್ತಿಲ್ಲ, ಬಟ್ ಒಬ್ಬರೇ ಇದ್ದಿದ್ದ ಅಲ್ಲಿ? ಇಲ್ಲ, ಮೂರ್ ಜನ ಇದ್ದಿದ್ದು. ಬಟ್ ಬೇರೆಯವ್ರಿಗೆ ಏನಾಗಿತ್ತು? ಮೂರ್ ಜನನು ಪಾರ್ಸಲ್ ಔಟ್ ಆದ್ರು. ಮೂರ್ ಜನ ಫ್ರೆಂಡ್ಸ್, ಮೂರ್ ಜನ ಪಾರ್ಸಲ್ ಔಟ್ ಆದ್ರು. ಅದೇ ಮಾನಸಿಕದಲ್ಲ ಊರಲ್ಲಿ ಇದ್ದೆ. ಮತ್ತೆ ಚಿಕ್ಕಪ್ಪ ಅವರು ಇದ್ರಿಗೂ ಸರಿ ಹೋಗಲ್ಲ ಅನ್ಕೊಂಡ್ಬಿಟ್ಟು ಊರಿಗೆ ಬೆಂಗಳೂರಿಗೆ ಫ್ರೆಂಡ್ ಜೊತೆ ಕಳ್ಸಿದ್ರು. ನಾನು ಬೆಂಗಳೂರಲ್ಲಿ ಒಂದು ಒಂದು ಕಂಪ್ನಿಯಲ್ಲಿ ಟೈಲರಿಂಗ್ ಆಗ್ಬಿಟ್ಟು ಕೆಲಸ ಮಾಡ್ತಾ ಇದ್ದೀನಿ. ಅಂದ್ರೆ ಗಾರ್ಮೆಂಟ್ಸ್? ಗಾರ್ಮೆಂಟ್ಸ್ ಸರ್. ಅಲ್ಲಿದ್ರೆ ಮತ್ತೆ ಅದೇ ಯೋಚನೆ ಇರ್ತೀನಿ, ಯಾಕಂದ್ರೆ ಅಕ್ಕಪಕ್ಕ ಮನೇನೆ ಇತ್ತು ಹುಡುಗ ಅದು ನಮ್ದು. ಅದ್ ನೋಡ್ಬಿಟ್ಟು ಮತ್ತೆ ಬೇಜಾರ್ ಮಾಡ್ಕೊಂತ ಅನ್ಕೊಂಡ್ಬಿಟ್ಟು ಹೋದ್ರೋಗ್ಲಿ ಫ್ರೆಂಡ್ ಜೊತೆ ಇರ್ತಾರಲ್ಲ ಅಂತಕೊಂಡು ನಮ್ ಚಿಕ್ಕಪ್ಪ ಅವರೆಲ್ಲ ಮಾತಾಡ್ಬಿಟ್ಟು ಕಳಿಸಿದ್ರು. ಬಂದ್ವಿ ಇಲ್ಲಿ ಎಲ್ಲಾರ ಜೊತೆ, ಸ್ವಲ್ಪ ಅದನ್ನ ಇತ್ತು ಮೈಂಡ್ ಅಲ್ಲಿ. ಅಂದ್ರೆ ಎಷ್ಟು ವರ್ಷ ಆಯ್ತು ಬೆಂಗಳೂರಿಗೆ ಬಂದು? ನಾನು ಬಂದು ಬೆಂಗಳೂರು ಬಂದು 7 ವರ್ಷ ಆಯ್ತು. ಅರ್ಥಾತ್ ನಿಮ್ಮ 22-23 ವಯಸ್ಸಲ್ಲಿದ್ದಾಗ ಬಂದ್ವಿ ಬೆಂಗಳೂರಲ್ಲಿ. ಎಲ್ಲರ ಜೊತೆ ಚೆನ್ನಾಗಿ ಇದ್ವಿ, ಕೆಲಸ ಮಾಡ್ಕೊಂಡು ಊಟ ಆಯ್ತು, ಕೆಲಸ ಆಯ್ತು, ಅಷ್ಟಾಯ್ತು. ಅಂದ್ರೆ ನೀವು PG ಅಲ್ಲಿ ಇದ್ದಿದ್ದ? ಇಲ್ಲ ಸರ್, ಹಾಸ್ಟೆಲ್ ಕೊಟ್ಟಿದ್ರು. ಹಾಸ್ಟೆಲ್ ಕಂಪ್ನಿ ಕಡೆಯಿಂದ ಹಾಸ್ಟೆಲ್ ಕೊಟ್ಟಿದ್ರು. ಹಾಸ್ಟೆಲ್ ಅಲ್ಲಿ ಇದ್ವಿ, ಹಾಸ್ಟೆಲ್ ಅಲ್ಲಿ 3-4 ವರ್ಷ ಹಾಸ್ಟೆಲ್ ಅಲ್ಲಿ ಇದ್ವಿ. ಹಾಸ್ಟೆಲ್ ಇದಾಯ್ತು, ಚೇಂಜ್ ಆಯ್ತು, ಕ್ಲೋಸ್ ಮಾಡ್ಬಿಟ್ಟು. ಯಾರು ಬೇಕಾದ್ರೂ ರೂಮ್ ಮಾಡ್ಕೊಳ್ಳಿ ಅಂದ್ರೆ ನಾವು 4-5 ಜನ ಸೇರ್ಕೊಂಡು ರೂಮ್ ಮಾಡ್ಕೊಂಡಿದ್ವಿ.
ನನ್ನ ಜೀವನದಲ್ಲಿ ನಾನು ಇಷ್ಟಪಟ್ಟು ನಂಗೆ ಯಾವುದೂ ಸಿಕ್ಕಿಲ್ಲ ಸರ್. ಚಿಕ್ಕ ವಯಸ್ಸಿನೂ ಅಪ್ಪ ಅಮ್ಮನ ಪ್ರೀತಿ ಮಾಡಿದಿಲ್ಲ, ಅಕ್ಕ ತಂಗಿ ಪ್ರೀತಿ ಕಳಿಸಿರ್ಲಿಲ್ಲ. ಯಾವಾಗಲೂ ಒಂಟಿ ಒಂಟಿ ಒಂಟಿಯಾಗಿದ್ದೀನಿ. ಬಟ್ ಇಷ್ಟೊತ್ತು ಇಲ್ಲಿವರೆಗೂ ಮದುವೆ ಆಗದೇ ಇರೋದಕ್ಕೆ ಕಾರಣ ಬರ್ತಾರೆ ನೋಡ್ತಾರೆ, ಹಿಂಗಾಗಿದೆ ಎಂಗೇಜ್ಮೆಂಟ್ ಆಗಿ ಡೆತ್ ಆಗಿದೆ ಅಂತ ಹೇಳಿದ್ರೆ ಅವ್ರು ವಾಪಸ್ ಹೋಗ್ತಾರೆ. ಹುಡುಗಿ ಸರಿ ಇಲ್ಲ ಒಂದು ಅದೊಂದು ಘಟನೆ ನಿಮ್ಮ ಮದುವೆಯನ್ನು ತಡೆದಿದೆ ಅಂತ ಅನ್ಸುತ್ತಾ? ಅನ್ಸುತ್ತೆ, ಹಂಗೆ ಅನ್ಸುತ್ತೆ. ಎಷ್ಟೋ ಜನ ಅಂದಿದಾರನು ಹಿಂಗಾಗಿದೆ ಬೇಡ ಬಿಡು, ಫಸ್ಟ್ ಎಲ್ಲ ನೋಡ್ಕೊಂಡು ಹೋಗ್ತಾರೆ, ಒಪ್ಪಿಗೆ ಹಾಕ್ತಾರೆ. ನಾವಿದು ಮುಚ್ಚಿಡ್ಬಾರ್ದು, ಮೂರನೇ ವ್ಯಕ್ತಿಯಿಂದ ಗೊತ್ತಾಗೋದ್ ಬೇಡ ಅವ್ರಿಗೆ ಅನ್ಕೊಂಡ್ಬಿಟ್ಟು ನಾವ್ ಹೇಳ್ತೀವಿ ಹಿಂಗಾಗಿದೆ ನಮ್ಮ ಹುಡುಗಿಗೆ ಅಂತ ಹೇಳ್ತೀವಿ. ಆಯ್ತು ಅಷ್ಟಕ್ಕೆ ಅವರು ಸೈಲೆಂಟ್ ಆಗಿ ಬಿಟ್ಟು ಹಿಂದೆ ಸರ್ಕೊಂಡ್ ಬಿಡ್ತಾರೆ. ನಾವು ಸುಳ್ಳಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ, ಅದ್ ಮಾಡೋದ್ ನಮ್ಮ ಅಪ್ಪಗನು ಇಷ್ಟ ಇಲ್ಲ ನನಗೂ ಇಷ್ಟ ಇರ್ಲಿಲ್ಲ. ಏನವ ಏನವ ಏನು ಆಗಿಲ್ಲ, ಅನ್ನೋ ತರ ಮಾಡ್ಕೊಟ್ರೆ ಚೆನ್ನಾಗಿರ್ತಿತ್ತೇನು. ನಮ್ಗೆ ಬೇಕು ಅನ್ಕೊಂಡ್ ಮಾಡ್ತಾ ಇದೀವಲ್ಲ. ಇಲ್ಲ ಅದು ಚಿಡೋದು ಒಳ್ಳೇದಲ್ಲ. ನಮ್ಮ ಅಪ್ಪದು ನಂದು ಒಂದೇ ಹೇಳ್ಬೇಕು, ಹೇಳಿದಾಗ ನಾ ಅವ್ರಿಗೂ ಸುಳ್ಳು ಯಾರು ಮೂರನೇ ವ್ಯಕ್ತಿಯಿಂದ ಗೊತ್ತಾಗ್ಬಾರ್ದು ಮತ್ತೆ ಅವ್ರಿಗೆ. ಸತ್ಯ ಸತ್ಯ, ಮೂರನೇ ವ್ಯಕ್ತಿಯಿಂದ ಹೇಳಿದ್ಮೇಲೆ ಮತ್ತೆ ಈ ನರಕ ಇಂತ ಆ ನರಕ ಹೆಂಗಿರುತ್ತೋ ಗೊತ್ತಿಲ್ಲ ಅಂತ ನಮ್ಮ ಅಪ್ಪದ ನಂದು ಅದು ಒಂದೇ. ಆಮೇಲೆ ಸರ್ ನನ್ನ ಫ್ರೆಂಡ್ ಕಡೆಯಿಂದ ಒಬ್ರು ಫ್ರೆಂಡ್ ಪರಿಚಯ ಆತಾರೆ, ಅಂದ್ರೆ ಬೆಂಗ್ಳೆ ಬಂದ್ಮೇಲೆ ಗಾರ್ಮೆಂಟ್ಸ್ ಜೀವನ ಗಾರ್ಮೆಂಟ್ಸ್ ಅವರಲ್ಲ, ಅವ್ರು ಬೇರೆ ಕಡೆ ನಮ್ ಸೈಡ್ ಅವ್ರೆ, ಬಟ್ ಗಾರ್ಮೆಂಟ್ಸ್ ಗಾರ್ಮೆಂಟ್ಸ್ ಇಲ್ಲ, ಅವ್ರ ಎಲೆಕ್ಟ್ರಿಕಲ್ ಶಾಪ್ ಇದೆ. ಐ ಮೀನ್ ಥ್ರೂ ಸೋಶಿಯಲ್ ಮೀಡಿಯಾನ? ಇಲ್ಲ ಸರ್, ಫ್ರೆಂಡ್ ಕಡೆಯಿಂದ ಅವ್ರ ನಂಬರ್. ಓಕೆ ಓಕೆ. ಅವ್ರು ಫಸ್ಟ್ ಟೈಮ್ ಫೋನ್ ಮಾಡಿದ್ರೆ ಮೆಸೇಜ್ ಮಾಡಿ ನಾನು ರೆಸ್ಪಾನ್ಸ್ ಮಾಡ್ತಾ ಇರ್ಲಿಲ್ಲ. ನನ್ನ ಪಾಡಿ ನಾನು ಇದ್ದೀನಿ, ನಂದೇನ ತದ್ ಮಾಡ್ಕೊಂಡು ಹೋದ್ರಾಯ್ತು, ಅವ್ರ ಇರುತ್ತೆ ಮಾತ್ರ ನಮ್ಗೆ ಏನ್ ಪ್ರಯೋಜನ ಇಲ್ಲ ಅನ್ನೋ ತರ ನಾನು ಇದ್ದೆ. ಒಂಥರ ಯಾರು ಏನ್ ಹೇಳಿದ್ರು, ಎಷ್ಟೋ ಜನ ನನಗ್ ಲವ್ ಮಾಡು ಅದು ಏನ್ ಹೇಳಿದ್ರು ನಾ ತಲೆಗೆ ಹಾಕೊಂತಿಲ್ಲ ಯಾವ್ದು ವಿಷಯನು. ಅಂತವೆಲ್ಲ ನನ್ನ ಜೀವನದಲ್ಲಿ ಒಬ್ರು ಬರ್ತಾರೆ, ಅವ್ರು ಬಂದ್ಬಿಟ್ಟು ನೀನ್ ಹಿಂಗೆ ನಿನ್ ಭಾವನೆ ನಿನ್ನ ಆಸೆ ಕನಸು ಅಂತೇನೇನೋ ನನಗ ಆಸೆಗಳೆಲ್ಲ ಹುಟ್ಟಿಸ್ತಾರೆ. ಬೇರೆ ಹುಡುಗರ ಪ್ರೀತಿ ಅಥವಾ ಬೇರೆ ಅಪ್ರೋಚ್ಗಳಿಗೆ ನಿರಾಕರಿಸಿದ್ದ ನೀವು ಈ ವಿಚಾರದಲ್ಲಿ ಒಪ್ಕೊಳ್ಳಿಕ್ಕೆ ಏನ್ ಕಾರಣ? ಏನು ಗೊತ್ತಿಲ್ಲ, ಅವ್ರ ಮಾತು ಆತರ ಅಟ್ರಾಕ್ಷನ್ ಆಯ್ತೇನೋ ನನಗೆ ಗೊತ್ತಿಲ್ಲ. ಯಾಕಂದ್ರೆ ನಾನು ಎಲ್ಲಾನು ಕಳ್ಕೊಂಡಿದ್ದೆ, ನನ್ಗೆ ಯಾವ್ದು ಪ್ರೀತಿ ಅನ್ನೋದು ನನ್ ಜೀವನದಲ್ಲಿ ಸಿಕ್ಕಿಲ್ಲ ಅಂತ. ಇದೇನ್ ನನಗೂ ಇಷ್ಟು ಪ್ರೀತಿ ಮಾಡೋರು ಇದಾರೇನು, ನಂದು ಭಾವನೆ ಇಷ್ಟು ಸ್ಪಂದನೆ ಕೊಡೋರು ಇದಾರೇನು ಅನ್ನೋದ್ರಲ್ಲಿ ತುಂಬಾ ಅಟ್ಯಾಚ್ಮೆಂಟ್ ಆಗಿ ಮಾತಾಡ್ತಾ ಇದ್ರು. ಒಂದು ಕೆಟ್ಟದಾಗಿ ಯೋಚನೆ ಮಾಡಿ ಕೆಟ್ಟ ಮಾತಾಗಿರ್ಲಿ ಯಾವ್ದಾಗ್ಲಿ ಆಡಿರ್ಲಿಲ್ಲ, ಒಂದು ಒಳ್ಳೆ ಹಿಂಗೆ ಹಂಗೆ ಒಂದು ಮಾತಾಡ್ತಾ ಇದ್ರು. ನಾ ಅನ್ಕೊಂಡೆ ಇವ್ರು ಇಷ್ಟೊಂದು ಮಾತಾಡ್ತಿದ್ರಲ್ಲ ಅವರು ಅಂತ ಅನ್ಕೊಂಡ್ಬಿಟ್ಟು ಅವ್ರು ಹಂಗ ಹೇಳಿದ್ರು, ನಾನು ಹಂಗ ಇರ್ತೀನಿ ಹಿಂಗ್ ಇರ್ತೀನಿ ಹಂಗ ನೋಡ್ಕೊಂತೀನಿ ಹಿಂಗ್ ಮಾಡ್ಕೊಂತೀನಿ ಅಂತ ಏನೇನೋ ಆಸೆ ಹುಡ್ಸಿದ್ರು. ಅವ್ರಿಗೆ ಎಷ್ಟು ವರ್ಷ ಆಗಿತ್ತು? ಸೇಮ್ ಇರ್ಬೋದು 29-30. ನಾನು ಹೇಳ್ದೆ ನೋಡು ನೀನು ಚಿಕ್ಕವಳಲ್ಲ ನಾನು ಚಿಕ್ಕವಳಲ್ಲ, ನೀನು ಚಿಕ್ಕವಳಲ್ಲ ನಾನು ಚಿಕ್ಕವಳಲ್ಲ, ಆಸೆ ಹುಡ್ಸ್ಬೇಡ, ನೀನ್ ಮದ್ವೆ ಮಾಡ್ಕೊಂತೀನಿ ನಿನ್ ಕನ್ಫರ್ಮ್ ಇತ್ತು ನನ್ ಕೈ ಹಿಡ್ಕೊಂಡು, ಇಲ್ಲಾಂದ್ರೆ ನಿನ್ ತಾಯಿ ನಿನ್ ಇದ್ಬಿಡು. ಯಾಕಂದ್ರೆ ಇವಾಗ ಓಡೋಗಿ ಮದ್ವೆ ಮಾಡ್ಕೊಂತ ವಯಸ್ಸಲ್ಲ, ಇವಾಗ ನಿನ್ ವಯಸ್ಸು ಚಿಕ್ಕದ್ರೆ ನಿನ್ ವಯಸ್ಸು ಚಿಕ್ಕದ್ರೆ ಏನೋ ತಪ್ಪು ಮಾಡಿದ್ರೆ ಅನ್ಬೋದು, ಎಲ್ಲ ಅನ್ಭವಿಸಿದೀವಿ,
ಕಷ್ಟ ಆಗ್ಲಿ ಸುಖ ಆಗ್ಲಿ ನಿನ್ ಫ್ಯಾಮಿಲಿ ನನ್ ಫ್ಯಾಮಿಲಿ ಎಲ್ಲ ನಿನ್ ಅನ್ಭವಿಸಿದೀನಿ, ನಾನ್ ಬಿ ಅನ್ಭವಿಸಿದೀನಿ, ನನಗ್ ಲೈಫ್ ಕೊಡ್ತೀನಿ, ನನ್ ಕೈ ಹಿಡಿತೀನಿ ಅಂದ್ರೆ ಮುಂದೆ ಬಾ, ಇಲ್ಲ ನಿನ್ ಪಾಣಿ ನಿನಗ್ ಬಿಡು ಅಂತ ನಾನು ಹೇಳಿದಿರ್ತಾನೆ. ಇಲ್ಲ ನಾನ್ ಕೇಳ್ತೀನಿ, ನಾನ್ ಮಾಡ್ಕೊಂತೀನಿ, ನಮ್ಮ ಮನೇಲಿ ಒಪ್ಸ್ತೀನಿ, ಒಪ್ಸೇ ಮಾಡ್ಕೊಂತೀನಿ ಅಂತಂದ್ರಿ ಸರ್. ನನಗೋಸ್ಕರ 500-600 ಕಿಲೋಮೀಟರ್ ಇಂದ ಬಂದಿದ್ದಾರೆ, ಇರ್ಬೋದೇನೋ ಪ್ರೀತಿ ಇರ್ಬೋದೇನೋ ನನ್ ಮೇಲೆ ಅಂತ ಅನ್ಕೊಂಡೆ ಸರ್. ಇವಾಗ ಅವ್ರದು ಕ್ಯಾಶ್ ಇಂತ ಕ್ಯಾಶ್ ಅವರು ಕ್ಯಾಸ್ಟ್ ಬೇರೆ, ಕ್ಯಾಸ್ಟ್ ಬೇರೆ, ಏನವ ಕ್ಯಾಸ್ಟ್ ಬೇರೆ, ಕ್ಯಾಸ್ಟ್ ಬೇರೆ. ಓಕೆ, ಇಷ್ಟನ ನನ್ನ ಆಸೆಗಳು ನನ್ಗೆ ಅಂತ ಅವರೇ ಹೇಳಿದ್ದು, ನಾನು ಒಪ್ಪಿಸ್ತೀನಿ, ನಾನು ಕೇಳ್ತೀನಿ, ನಾನು ಮಾಡ್ಕೊಂತೀನಿ ಅಂತ ಅವರೇ ಬಂದಿದ್ದು. ಇವಾಗ ನಮ್ಮ ಮನೇಲಿ ಕ್ಯಾಸ್ಟ್ ಒಪ್ಪಲ್ಲ, ಏನ್ ಮಾಡೋದು ಏನಿಲ್ಲ ಅಂತ ಕೇಳ್ತಾರೆ ಸರ್. ಮತ್ತೆ ಒಂದ್ಸರ್ತಿ ಏನಂತಾರೆ, ಇರು ಮೇ ಜೂನ್ ವರೆಗಿರು ಮಾಡ್ಕೊಂತೀನಿ ಅಂತ ಒಂದ್ಸರ್ತಿ ಹೇಳ್ತಾರೆ, ಒಂದ್ಸರ್ತಿ ಮಾಡ್ಕೊಳಲ್ಲ ಅಂತ ಹೇಳ್ತಾರೆ. ನಾನು ಇಷ್ಟನ ಅಂತ ಕೇಳಿದ್ರೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ನಾನು ಈ ಗೊಂದಲದಲ್ಲಿ ಇದ್ದೀನಿ ಸರ್, ಏನ್ ಮಾಡ್ಬೇಕು ಅಂತ ನನಗೆ ಯಾವುದು ಗೊತ್ತಾಗ್ತಾ ಇಲ್ಲ. ನಿಮ್ಮ ಮನೆಯವ್ರಿಗೆ ಗೊತ್ತಾ? ನಮ್ಮ ಮನೇಲಿ ಯಾರು ಅಪ್ಪ ಅಮ್ಮ ಗೊತ್ತಿಲ್ಲ, ಬಟ್ ಒಂದ್ಸರ್ತಿ ನನ್ನ ತಂಗಿಗೆ ಹೇಳಿದ್ದೆ, ಆದ್ರೆ ಅವ್ರ ಮನೇಲಿ ಎಲ್ರಿಗೂ ನನ್ನ ಫೋಟೋ ತೋರಿಸಿದಾನೆ. ನಾನು ಇವ್ ಮಾಡ್ಕೊಂತೀನಿ ಅಂತ ಹೇಳಿದಾನೆ. ಆಮೇಲೆ ಅವ್ರ ಮನೇಲಿ ಏನಂದ್ರೆ ಗೊತ್ತಿಲ್ಲ, ಬೇಡ ಅಂದ್ರು ಅನ್ಕೊಂತೀನಿ, ಬಟ್ ಮಾಡ್ಕೊಂಡ್ರೆ ಅವ್ರು ಏನಾದ್ರು ಹೇಳ್ತಿದ್ರು ಏನೋ ಬೇಡ ಅನ್ನೋಸ್ಕರನೇ ನನ್ಗೆ ಏನು ಹೇಳಿಲ್ಲ ಅವ್ರು ವಾಪಸ್ಸು. ಎಷ್ಟು ವರ್ಷದ ಪ್ರೀತಿ ನಿಮ್ದು? ಒಂದ್ 10 ಮಂತ್, ಒಂದ್ 10 ತಿಂಗಳು. ಹಾ, 10 ತಿಂಗಳು. 10 ತಿಂಗಳು. ಇದು ನಿಮ್ ತಂದೆಗೆ ಗೊತ್ತಾದ್ರೆ ಏನನ್ಬೋದು? ಒಡ ಬಂದು ಮದುವೆ ಮಾಡಿಕೊಡ್ತಾರ? ನನ್ ತಂದೆ ಅನ್ನಕ್ಕಿಂತ ಇಂಪಾರ್ಟೆಂಟ್ ಈಗ ಅವ್ರ ಮನೇಲಿ ಒಪ್ಪಿದ್ರೆ ನಮ್ಮ ಮನೇಲಿ ನಾನು ಕೇಳ್ಕೋಬಹುದು ಮಾಡ್ಬೋದೇನು. ಅವ್ರ ಮನೇಲಿ ಒಪ್ಪಿಲ್ಲ ಅಂದ್ರೆ ನನ್ನ ಮನೇಲಿ ಆಗಲ್ಲ. ಅವ್ರ ಮನೇಲಿ ಒಪ್ಪಿಲ್ಲ ಅಂದ್ರೆ ನಿಮ್ಮ ಮನೇಲಿ ಒಪ್ತಾರಲ್ಲ ಬೇಡ ಸರ್ ನನಗಂಗೆ. ಬೇಡ ನನ್ಗೆ, ನಾನು ಅವ್ರ ಫ್ಯಾಮಿಲಿಯಿಂದ ದೂರ ಮಾಡ್ಬಿಟ್ಟು ನಾನು ನನ್ನ ಫ್ಯಾಮಿಲಿಯಿಂದ ದೂರ ಆಗ್ಬಿಟ್ಟು ಮಾಡ್ಕೋಬೇಡ ನನಗಂಗೆ. ಇಷ್ಟ ಎರಡು ನೀನು ಹೇಳ್ತೀಯಲ್ಲವ, ಎರಡು ನಾನು ಯೋಚನೆ ಮಾಡ್ತಿರೋಸ್ಕರ ನನಗೆ ಏನಂತ ಗೊತ್ತಾಗ್ತಿಲ್ಲ ಸರ್, ಅದಕ್ಕೆ ನಾನು ನಿಮ್ಮ ಹತ್ರ ಸೊಲ್ಯೂಷನ್ ಕೇಳ್ಬೇಕಂತಾನೆ ಕೇಳ್ತಿರೋದು. ಸೊಲ್ಯೂಷನ್ ತಗೊಳ್ಬೇಕು ಅಂದಾಗ ಯಾವುದೋ ಒಂದು ಸತ್ಯವನ್ನು ಸ್ವೀಕರಿಸಬೇಕು ಅಂದಾಗ ಒಂದು ಯಾವುದನ್ನು ತ್ಯಾಗ ಮಾಡೋ ಬುದ್ಧಿ ಬೇಕಲ್ಲವ? ಬೇಕು ಸರ್. ನಾನು ಈ ಸಿಚುವೇಶನ್ ಈ ಥರ ನಾನು ಯಾರ ಹತ್ರ ಹೇಳ್ಕೊಳಕ್ ಆಗ್ತಿಲ್ಲ. ನಾನು ಹೇಳ್ತೀನಿ ತಾಯಿ, ನಾನು ಎಲ್ಲವನ್ನು ಬಿಡಿಸಿ ಹೇಳ್ತೀನಿ. ಹೌದು, ನಾನು ಆ ಪ್ರಕಾರವಾಗಿ ಹೋಗಬೇಕು ಅಂದಾಗ ಕೆಲವೊಮ್ಮೆ ನಮ್ಮ ಮನಸ್ಸಿಗೆ ಯಾವುದನ್ನು ಇಷ್ಟ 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 ಅಂತ ಅದು ಕೇಳಿದಾಗಲೆಲ್ಲ ಅದಕ್ಕೆ ಆಹಾರ ಕೊಟ್ಟುಕೊಂಡು ಬಂದಿದ್ದೀವೋ ಅದನ್ನು ಕೆಲವೊಮ್ಮೆ ನಿಲ್ಲಿಸಬೇಕಾಗುತ್ತೆ, ಧರ್ಮಕ್ಕೋಸ್ಕರ ಮತ್ತು ಮನೆಯವ್ರಿಗೋಸ್ಕರ. ನಾನು ಹಾಗೆ ನನ್ನ ಹೃದಯ ಕೇಳಿದ ಅಥವಾ ಮನಸ್ಸು ಹೇಳುವ ಎಲ್ಲ ವಿಚಾರಗಳಿಗೂ ನಾನು ಆಹಾರ ಕೊಡ್ತಾ ಬಂದಿದ್ದರಿಂದಲೇ ಇವತ್ತು ಇಲ್ಲಿಗೆ ಬಂದು ನಿಂತಿರೋದು. ನೊಂದಿದ್ದೀಯ, ಡಿಪ್ರೆಷನ್ನಲ್ಲಿ ಹೋಗಿದ್ದೆ, ಪಾಪ ಪ್ರೀತಿಸಿದ ಹುಡುಗ
ಲೋಕವನ್ನೇ ಬಿಟ್ಟು ತೆರಳಿದಾಗ ಅದು ಕಡಿಮೆ ನೋವಲ್ಲ, ನನಗೆ ಅರ್ಥ ಆಗುತ್ತೆ. ಆದರೆ ಅಂಥದ್ದೊಂದು ಪೆಟ್ಟನ್ನು ತಿಂದ ಒಂದು ಹೆಣ್ಮಗಳು ಅದು ಎಷ್ಟು ಪಕ್ವವಾಗಬೇಕಿತ್ತು ಅಂದರೆ, ಯಾವುದೋ ಒಂದು ಸಂಬಂಧಗಳು ಬಂದವು ಹಳೇದು ಯಾವುದೋ ಒಂದು ಘಟನೆಯಿಂದ ಬಿಟ್ಟು ಬಿಟ್ಟು ಹೋಗ್ತಿದ್ದಾವೆ ಎಂದಾಗ, ನಾನು ಇನ್ನೊಂದು ಮದುವೆ ಅಥವಾ ಜೀವನ ಸಂಗಾತಿ ಅಂತ ಬಂದಾಗ ಅದು ಎಷ್ಟು ಪ್ರಬುದ್ಧವಾಗಿರಬೇಕಿತ್ತು ಅಂದರೆ, ನನ್ನ ತಂದೆಗೆ ಇಂಚು ಇಂಚು, ಯಾಕಂದರೆ ಇಷ್ಟೆಲ್ಲ ಆದರೂ ಒಂದು ಹೆಣ್ಮಗಳನ್ನು ದರಿದ್ರ ಅಂತ ನೋಡದೆ ನಿಮ್ಮನ್ನು ಅಷ್ಟೇ ಪ್ರೀತಿಯಿಂದ ನೋಡಿದ್ದಾರಲ್ವಲ್ಲವ. ನಾನು ಕೇಳಿದ್ದೀನಿ ಇಂಥದ್ದೇನೋ ಒಂದಷ್ಟು ಸಾರಿ ನಡೆದಾಗ ಒಂದು ಹೆಣ್ಮಗಳು ಮದುವೆ ಯಾಕೋ ತುಂಬ ಮುಂದೂಡ್ತಾ ಇದೆ, ತುಂಬ ಯಾರೂ ಒಪ್ಪುತ್ತಾ ಇಲ್ಲ ಅಂದಾಗ, ಇಂದಿನ ತಂಗಿದಿರು ಅಣ್ಣಂದಿರು ತಮ್ಮಂದಿರಿಗೆ ಪೆಟ್ಟಾಗುತ್ತೆ ಅಂದ್ಕೊಂಡು ಆ ಹೆಣ್ಣನ್ನು ದರಿದ್ರ ಅಂತ ಸ್ವೀಕರಿಸೋ ಅಥವಾ ಪರಿಗಣಿಸೋ ಕುಟುಂಬಗಳಿದ್ದಾವೆ. ನಿಮ್ಮನೆಯಲ್ಲಿ ಅಂಥದ್ದೇನು ಮಾಡಲಿಲ್ಲ ಹೌದಲ್ಲವ? ಮಾಡಿದ್ದೇನು ಇವಾಗಾದ್ರೂ ನನ್ನ ತಂಗಿ ಹೇಳ್ತಾಳೆ, ನಾನು ಮಾಡ್ಕೋ ಪರವಾಗಿಲ್ಲ, ಒಂದೇ ಜೊತೆಗೆ ಮದುವೆ ಮಾಡ್ಕೊಂಡ್ರೆ ಒಳ್ಳೇದಲ್ವಾ, ಏಜ್ ಆದ್ಮೇಲೆ ಮಾಡ್ಕೊಂಡ್ರೆ ಏನು ಬರಲ್ಲ, ನೀನ್ ಮಾಡ್ಕೊಂಡ್ ಇಲ್ಲ ನನ್ನ ಅಕ್ಕದಾಗವ್ರೆ ನಾನು ಮದುವೆ ಮಾಡ್ಕೊಳಲ್ಲ. ನೀನು ಅದು ಕೊಟ್ಟಿರೋದೇನು ಇವತ್ತು? ಬಹುಶಃ ಅವ್ರಿಗೆ ಗೊತ್ತಾಗದೇ ಇರ್ಬೋದು. ನಿನ್ನ ಆತ್ಮಸಾಕ್ಷಿ ಪ್ರಶ್ನೆ ಮಾಡ್ಕೊಳ್ಳವ, ನಾನು ಪ್ರೀತಿ ಮಾಡಿದ್ರ ಬಗ್ಗೆ ನಾನು ತಪ್ಪು ಅಂತ ಹೇಳ್ತಾ ಇಲ್ಲ ಅಥವಾ ಆತನ ಜೊತೆ ಮಾತಾಡಿ ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೆ ಮನೆಯ ಪರಿಸ್ಥಿತಿಗಳು ಅವರು ನಿಮಗೋಸ್ಕರ ಕೆಲವೊಮ್ಮೆ, ಹೌದು ನೀವೇನೋ ಅಂಥದ್ದು ಹೊಲಸು ಕೆಲಸ ಮಾಡಿಲ್ಲ ಈ ಹಿಂದೆ ಆತ ತೀರು ಹೋದ ಅದಕ್ಕೆ ನೀವು ಹೊಣೆ ಅಲ್ಲ, ಬಟ್ ಇದಾಗಿಯೂ ನಿನ್ನ ಮನೆಯವರು ತಲೆ ತಗ್ಗಿಸ್ಬೇಕಾಗುತ್ತೆ ಕೆಲವೊಮ್ಮೆ, ಹೌದಲ್ಲ? ಅಷ್ಟೆಲ್ಲ ಅವರು ಸಹಿಸ್ಕೊಳ್ಳಿಕ್ಕೆ ತಯಾರಿದ್ದಾರೆ ಎಂದಾಗ, ನಾನು ಅದೆಲ್ಲದಕ್ಕೂ ಕಾರಣರಾಗಿರೋ ನಾನೆಷ್ಟು ತಲೆ ಬಗ್ಗಿಸ್ಬೇಕು? ಇವತ್ತು ನೀನು ಅದು ಯಾವುದನ್ನು ಮಾಡಲಿಲ್ಲ. ಅವರು ನಿನ್ನನ್ನು ಪರಿಸರ ಚೇಂಜ್ ಮಾಡಿದ್ದು, ಎಲ್ಲಿದ್ದರೆ ಕೊರಗುತ್ತಾಳೆ ಅಲ್ಲಿಗೂ ಹೋಗಲಿ ಎಂದಿದ್ದು, ಇಲ್ಲ ನಿನ್ನ ವಿಚಾರದಲ್ಲಿ ನೀನು ಪಾರದರ್ಶಕವಾಗಿ ನೆಡ್ಕೊಂಡಿಲ್ಲ, ಆ ಕಾರಣಕ್ಕೆ ನೀನು ಇಲ್ಲಿದ್ದೀಯ. ಆದರೆ ನಾನು ಇವತ್ತು ನಿಮಗೆ ಹೇಳೋದು, ಇಲ್ಲಿ ಒಂದು ಕಡೆ ಈ ಅಷ್ಟೇನು ಸ್ಪಷ್ಟತೆ ಇಲ್ಲದ ಪ್ರೀತಿ, ಅಷ್ಟೇನು ಒಂದು ಗಟ್ಟಿ ನಿರ್ಧಾರ ನಿಲುವಿಲ್ಲದ ಈ ಹುಡುಗ, ಇನ್ನೊಂದು ಕಡೆ ನನಗೋಸ್ಕರ ಎಲ್ಲವನ್ನು ಸಹಿಸಿಕೊಂಡು ಬಂದಿರುವ ಕುಟುಂಬ ಅಂತ ತಗೊಂಡಾಗ, ಯಾವುದು ಮೇಲೆ ಹೋಗಬೇಕು ಯಾವುದು ಕೆಳಗಡೆ ಬರಬೇಕು ಅದು ನಾನೇನೂ ಹೇಳಬೇಕಾಗಿಲ್ಲ. ನಾನು ಹೇಳಿ ನಿನಗನ್ಸಿದ್ರೆ ಅದು ನಿನ್ನ ಮನೆಯವ್ರಿಗೆ ನೀನು ಮಾಡಿದಿರೋ ದೊಡ್ಡ ದ್ರೋಹ, ನಿನಗೆ ಆಲ್ರೆಡಿ ಗೊತ್ತು, ಬಟ್ ಅದ್ರ ಬಗ್ಗೆ ಒಂದು ಸ್ಪಷ್ಟತೆ ಬೇಕಷ್ಟೆ, ಹೌದಲ್ಲವಾ? ಈಗ ನೀನು ಈ ಪ್ರೀತಿಯನ್ನು ಪಡೆದುಕೊಳ್ಳು, ಈಗ ನಿನ್ನ ಮನೆಯಲ್ಲಿ ಜಾತಿ ಅದು ಇದು ಫೈನ್, ಅದನ್ನು ಕ್ಷಮಿಸ್ತಾರೆ ಅಂದ್ಕೊಂಬಿಡೋಣ. ಆದರೆ ಇಲ್ಲಿ ಯಾವ ಹುಡುಗ ಅಲ್ಲಿ 700 ಕಿಲೋಮೀಟ್ರಿಂದ ಬಂದ, ಈ ಪ್ರೀತಿ ಅನ್ನೋದೇ ಹಾಗವ, ಯಾವಾಗ ಹಿರಿಯರಿಗೆ ಗೊತ್ತಿದ್ದು ಎಲ್ಲ ನಡೀತಾವಲ್ಲ ಅಲ್ಲಿ ತೀರಾ ಉತ್ಸಾಹಕತೆ ಇರೋದಿಲ್ಲ, ಅಲ್ಲಿ ಬಹಳ ಶಾಂತಿಯುತವಾಗಿರುತ್ತೆ ಪ್ರೇಮ. ಬಟ್ ಗೊತ್ತಿಲ್ಲದೆ ಏನಾಗ್ಬಿಡುತ್ತೆ, ಕಣ್ಣು ತಪ್ಪಿಸಿ ನಾನು 800 ಕಿಲೋಮೀಟ್ರ್ ಅಲ್ಲ 8,000 ಕಿಲೋಮೀಟ್ರ್ ಬರಲಿಕ್ಕೂ ತಯಾರಾಗ್ಬಿಡ್ತೀನಿ, ಯಾಕಂದರೆ ನನ್ನನ್ನು ಹಾಗೆ ಅದು ಮೋಹಿಸ್ತಾ ಇದೆ. ಯಾವುದೇ ಹೆಣ್ಮಗಳು ಇವತ್ತು ನೀನು ಈ ಕಾರ್ಯಕ್ರಮವನ್ನು ನೋಡ್ತಾ ಇದೆಯೇ, ಇವತ್ತು ನಿನಗೆ ಅನ್ನಿಸ್ತಾ ಇದೆ ಹೌದು ನಾನು ಪ್ರೇಮ ಅಥವಾ ಪ್ರೀತಿ ಇಂಥ ವಿಚಾರಗಳನ್ನು ಮುಚ್ಚಿಟ್ಟು ನಮಗೆ ನಾವು ವಾಟ್ಸಪ್ಪಲ್ಲಿ ಭೇಟಿಯಾಗಿ ಕನಸುಗಳನ್ನ ಗೋಪುರ ಕಟ್ಟಿಕೊಂಡು ಆಮೇಲೆ ಮನೆಯವರು ಒಪ್ಪಲಿಲ್ಲ ಅಂತ ಬಿದ್ದು ಹೋಗೋ ಈ ಪ್ರೀತಿಗಳು, ಇವತ್ತು ನಿನಗೆ ಈ ಕತೆ ಕೇಳಿದಾಗ ಅನ್ನಿಸ್ತಾ ಇದೆ, ಬಟ್ ಅವತ್ತು ಯಾವತ್ತು ಶುರು ಆಯ್ತಲ್ಲ ಅವತ್ತು ನಿನಗೆ ಅದರ ಅರಿವಿರಲಿಲ್ಲ. ಇರಲಿಲ್ಲ ಸರ್, ಏನಕ್ಕಂದ್ರೆ ಅವರು ಏನೋ ಆಸೆಗಳು ಹುಟ್ಟಿಸಿದ್ರು, ನನಗೂ ಎಲ್ಲ ಕಳ್ಕೊಂಡಿದ್ದೆ. ಸತ್ಯ ಸತ್ಯ ನನಗೆ ಅರ್ಥ ಆಗುತ್ತವ. ಯಾವಾಗ ಒಂದಂದರೆ ಬಾಯಾರಿ ನೀರು ಸಿಕ್ಕಿದ್ರೆ ಸಾಕು ಅಂತ ಬಾಯಾರಿಕೆ ಇರುವ ಮನುಷ್ಯ ಕೊಚ್ಚೆ ನೀರಾದರೂ ಅದು ನೀರು ಅಂತಲೇ ಪರಿಗಣಿಸ್ತಾನೆ, ಹೌದಲ್ಲವ? ಹಾಗೆ ಬದುಕಲ್ಲಿ ಎಲ್ಲ ತಿರಸ್ಕಾರಗಳು ಹತಾಶೆಗಳು ಸೋಲುಗಳು ಅಂದುಕೊಂಡಿದ್ದು ಸಿಗದೆ ಕೈಗೆ ಬಂದಿದ್ದು ಬಾಯಿಗೆ ಬರದೇ ಇದ್ದಾಗ ಇಷ್ಟೆಲ್ಲ ನಡೀತಾ ಇರಬೇಕಾದ್ರೆ ಯಾರೋ ಒಬ್ರು ಬಂದು ನಿನ್ನ ಪರ ನಿನ್ನ ಪ್ರೀತಿ ಮಾಡಿಬಿಟ್ರೆ ಅದು ಮರುಭೂಮಿಯಲ್ಲಿ ಒಯಾಸಿಸ್ ಸಿಕ್ಕಿದ ಹಾಗೆ ಮರುಭೂಮಿಯಲ್ಲಿ ನೀರು ಸಿಕ್ಕಿದ ಹಾಗೆ ನಮ್ಮನ್ನು ಖುಷಿಪಡಿಸೋದು ಹೌದು. ಆದರೆ ಅಂತಹ ಸಮಯದಲ್ಲೂ ನಾನು ಸ್ವಲ್ಪ ಭವಿಷ್ಯಕ್ಕೆ ಹೋಗಿ ಅಥವಾ ಈ ಸಂತೋಷದಲ್ಲೂ ಇಲ್ಲಿ ಯಾರೋ ಸಿಕ್ಕಿಬಿಟ್ರು ಅನ್ನೋ ಈ ಪರಿಸ್ಥಿತಿಯಲ್ಲೂ ಒಂಚೂರು ಮುಂದೆ ಹೋಗಿ ನಿಂತು ಯೋಚನೆ ಮಾಡುವುದೇ ಒಂದು ದೊಡ್ಡ ಪ್ರಬುದ್ಧತೆ. ಈಗ ನನಗೆ ಬಂದುಬಿಟ್ರು ನನಗೆ ಖುಷಿ ಆಗ್ಬಿಡ್ತು ಅಂತ ಮುಂದುವರಿಯೋದಿದೆಯಲ್ಲ, ಅದನ್ನ ಸ್ಕೂಲ್ ಹುಡುಗನು ಮಾಡ್ತಾನೆ, ಹೌದಲ್ಲ?
ನಿನಗೋಸ್ಕರ ಮನೆಯವರು ಅಷ್ಟೆಲ್ಲ ತ್ಯಾಗ ಮಾಡಿದ್ದಾರವ್ವ, ಈಗ ನಿನ್ನ ಜೀವನವನ್ನು ಮನೆಯವ್ರಿಗೋಸ್ಕರ ಬಲಿ ಕೊಟ್ಟುಬಿಡು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಇಲ್ಲಿ ಇಲ್ಲ, ನಾನು ನನ್ನ ಮನೆಯವ್ರನ್ನ ಒಪ್ಪಿಸಿ ಒಪ್ಪಿಸ್ತೀನಿ, ಅವ್ರು ಒಪ್ಪೇ ಒಪ್ಪುತ್ತಾರೆ, ಈ ವಿಚಾರದಲ್ಲಿ ನಾನು ನಿನ್ನ ಕೈ ಬಿಡಲ್ಲ, ಮನೆಯವ್ರ ಮುಂದೆ ಕರ್ಕೊಂಡು ಹೋಗ್ತೀನಿ ಬಾ, ನಿನ್ನ ಮನೆಯವ್ರ ಹತ್ರನೂ ಕರ್ಕೊಂಡು ಹೋಗ್ತೀನಿ ಬಾ, ಹೀಗೆ ಒಂದು ಗಟ್ಟಿ ನಿರ್ಧಾರ ಇರೋ ಹುಡುಗ ಆಗಿದ್ರೆ ನಾನೇ ಹೇಳ್ತಾ ಇದ್ದೆ ನಿನ್ನ ಮನೆಯವ್ರು ಆಮೇಲೆ ಒಪ್ಪೇ ಒಪ್ಪುತ್ತಾರೆ, ಹೋಗವ ಅವನ ಜೊತೆ ಅಂತ. ಅಲ್ಲಿ ಒಂದು ಗಟ್ಟಿ ನಿರ್ಧಾರವೇ ಇಲ್ಲ, ಹೌದಲ್ಲವ ಸರ್? ಇಂಥವ್ರ ಜೊತೆ ಹೋಗಿ ಅಲ್ಲೆಲ್ಲೋ ಒಬ್ಬ ಭಗವಂತ ನಿನಗೆ ಪ್ರೇಯಸಿಯ ಪ್ರೇಮಿಯಾಗಿ ಯಾರನ್ನು ಕೊಟ್ಟ ಮತ್ತೆ ಕಿತ್ಕೊಂಡ, ಆ ದುಃಖ ಏನಿತ್ತಲ್ಲ ಇಲ್ಲಿ, ಈ ಇಲ್ಲೇನು ಈಗ ಬಂದಿದೆಯಲ್ಲ ಅದಕ್ಕಿಂತ ಹತ್ತರಷ್ಟು ದುಃಖ ಇರುತ್ತೆ ಇಲ್ಲಿ. ಯಾವಾಗ ಒಂದು ಇಡೀ ಮನೆಯನ್ನು ಅತ್ತೆ ಮಾವ ಸ್ಥಾನದಲ್ಲಿರೋ ಅವರಿಗೆ ಇಷ್ಟವಿಲ್ಲದೆ ನೀನೊಬ್ಬನನ್ನು ಮದುವೆ ಆಗೋದ್ರೆ ಇವನ ಪ್ರೀತಿ ದಿವಸದ ಒಂದು 5-6 ಗಂಟೆ ಸಿಗಬಹುದು, ಆದರೆ ನೀನು ಹೆಚ್ಚು ಹೊತ್ತು ಅವ್ರದ್ದು ಅವ್ರ ಬೈಗುಳಗಳನ್ನು ಕೇಳಿಕೊಂಡೇ ಬದುಕಬೇಕಾಗುತ್ತೆ, ಹೌದಲ್ಲ? ಇಲ್ಲಿ ಬೇರೆ ಯಾವ ಗೊಂದಲವೂ ಬೇಡ, ಇಲ್ಲಿ ಗೊಂದಲ ಪಡ್ಕೊಂಡು ಅದು ಸರಿನಾ ಇದು ಸರಿನಾ, ಅರೆ ನನ್ನ ತಾಯಿ ಮತ್ತು ಇನ್ಯಾವುದು ರಾಕ್ಷಸಿ ಅಂತ ಇಟ್ಟಾಗ ನಾನು ರಾಕ್ಷಸಿ ಸರಿನ ತಾಯಿ ಸರಿ ಅಲ್ಲಿ ಯೋಚನೆ ಮಾಡಲಿಕ್ಕೆ ವಿಷಯನೇ ಇಲ್ಲ, ನಾನು ಒಂದೇ ಸಾರಿ ನಿರ್ಧಾರ ಮಾಡಬೇಕು, ಹೌದಲ್ಲ? ಹಾಗಾಗಿ ಇಲ್ಲಿ ನಿನ್ನ ತಂದೆಗೆ ನಾನು ಹೇಳೋದು, ಈ ಹುಡುಗನ ಈ ಗೊಂದಲ ನೋಡುವ, ಅವನು ಈ ವಿಚಾರದಲ್ಲಿ ಆತ ಕಡೆಗೆ ಎಲ್ಲರಿಗೂ ಗೊತ್ತಾಗಿ ಅವನಿಗೆ ಕೆಟ್ಟ ಹೆಸರು ಬಂದರೆ ಜನ ಅದನ್ನು ಬೇಗ ಮರೆತು ಬಿಡ್ತಾರೆ, ಗಂಡಸು ಅನ್ನೋ ಕಾರಣಕ್ಕೆ. ನಿಂದಿದೆಯಲ್ಲ, ಏನು ಮಾಡಲಿಕ್ಕೆ, ಸಮಾಜ ಹಂಗೆ ಆಗ್ಬಿಟ್ಟಿದೆ, ನಾನು ಅದಕ್ಕೆ ಕ್ಷಮೆ ಕೇಳ್ತೀನಿ. ಸಮಾಜ ಹಂಗೆ ಹೆಣ್ಣಿನ ನೋವನ್ನು ಹೆಣ್ಣಿನ, ಈಗ ಅವನು ನಿನ್ನ ಪ್ರೀತಿ ಪ್ರಪೋಸ್ ಮಾಡಿದ ಆಸೆ ಹುಟ್ಟಿಸ್ತಾ ಈ ಕತೆ ಯಾರೂ ಕೇಳಲಿಕ್ಕೆ ತಯಾರಿಲ್ಲ, ಇವಳು ಯಾಕೆ ಓದ್ಲು ಅಂತಾರೆ, ಹೌದಲ್ಲವ? ನೀ ನಮಗೆ ಉತ್ತರ ಕೊಡ್ಲಿಕ್ಕಾಗಲ್ಲ, ದುಡಿ ಇನ್ನು. ನಾನು ಹೇಳಿದ್ದೇನವ, ಇವತ್ತು 35-40 ಇನ್ನೂ ಮದುವೆ ಆಗೋರು ಇದ್ದಾರೆ, ಮದುವೆ ಅನ್ನೋದು ಅದೊಂದು ಆಗಲಿಕ್ಕೋಸ್ಕರ ಜೀವನ ಪೂರ್ತಿ ಅಳ್ಕೊಂಡು ಬದುಕೋದು ಬೇಡ, ಕಾಲ ಕೂಡ ಬಂದಾಗ ಯಾರು ತಡೆಯೋಕ್ಕಾಗಲ್ಲ ಅದನ್ನು. ಬಟ್ ಏನಂದರೆ ಒಬ್ಬರು ಜೀವನದಲ್ಲಿ ಹೋಗಬೇಕಾದ್ರೆ ಒಂದು ಸ್ಪಷ್ಟತೆಯಲ್ಲಿ ಹೋಗಬೇಕು, ಅವನಿಗೂ ಒಂದು ಸ್ಪಷ್ಟತೆ ಇರಬೇಕು, ನನಗೂ ಒಂದು ಸ್ಪಷ್ಟತೆ ಇರಬೇಕು. ಅದು ಯಾವುದು ಸ್ಕೂಲ್ ಕಾಲೇಜ್ ಲೆವೆಲ್ ವಾಟ್ಸಪ್ ಲವ್ ಸ್ಟೋರಿ, ಇದನ್ನು ದಾಟಿ ಮುಂದಕ್ಕೆ ಬಂದ್ಬಿಟ್ಟಿದೀಯಾ ನೀನು, ಹೌದಲ್ಲ? ಒಂದು ಸ್ಪಷ್ಟ ನಿಲುವಬೇಕು ನೋಡಪ್ಪ, ಯಾರೋ ಮುಂದೊಬ್ಬರು ಮತ್ತಾವುದೋ ಒಬ್ಬ ಹುಡುಗ ಭರವಸೆಯಾಗಿ ಬಂದಾದರೂ ನೋಡಿ ಈ ಹಿಂದೆ ಏನಾಗಿತ್ತು ಅದು ನನಗೆ ಅನುಭವಕ್ಕಿದೆ, ಹಾಗಾಗಿ ಹಿರಿಯರಿಗೆ ಗೊತ್ತಿಲ್ಲದೆ ನನ್ನ ಈಗ ಮಗಳು ಬೆಂಗಳೂರಲ್ಲಿ ಇದ್ದುಕೊಂಡು ನಾವಿಷ್ಟೆಲ್ಲ ಆಕೆಗೋಸ್ಕರ ಯಾರ್ಯಾರು ಏನೇನಂದರೂ ಕೂಡ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಅವಳಿಗೊಂದು ಮಾತು ಬೈದೆ, ನಾವು ಹೆಂಗೋ ಇದ್ದೀವಿ ಇವಳು ಮಧ್ಯೆ ಹಿಂಗೆ ಮಾಡಿಬಿಟ್ಲಲ್ಲ, ನಿನ್ನ ಬದುಕು ಹಾಳಾಗಲಿ ಅಂತ ಏನು ನಿಮ್ಮ ತಂದೆ ತಾಯಿ ಆಸೆ ಪಡಲ್ಲ, ನೀನು ಪ್ರೀತಿ ಮಾಡ್ತೀಯೋ ಏನು ಮಾಡ್ತೀವಿ ಒಟ್ಟಿನಂಗೆ ನಿಂಗೆ ಮದುವೆ ಆದರೆ ಸಾಕು ಅಂತ ಅವರೂ ಇರ್ತಾರೆ. ಬಟ್ ಅದು ಇಟ್ ಶುಡ್ ಬಿ ಗುಡ್ ವೇ, ಅದು ಒಳ್ಳೆ ದಾರಿಲಿರಬೇಕಷ್ಟೇ. ಕಣಪ್ಪ ಅವನು ಯಾವ ಜಾತಿ ಆದರೂ ಆಗಲಿ ನನ್ನ ಮಗಳನ್ನ ಎಷ್ಟು ಪ್ರೀತಿಸ್ತಾನೆ ಅಂದರೆ ಅವ್ರ ಮನೆಯವರಿಗೆಲ್ಲ ಒಪ್ಪಿಸೋಗಿ ತಯಾರಿದ್ದಾನೆ, ಮತ್ತು ನಮಗೂ ಮುಚ್ಚಿ ಮರೆ ಮಾಡಿ ಏನು ಮಾಡ್ತಾ ಇಲ್ಲ, ನಮಗೆ ಗೊತ್ತಿದ್ದಂಗೆ ಮುಂದುವರಿತವ್ರಪ್ಪ. ಈ ಗೊತ್ತಾಗೋದಿದೆಯಲ್ಲ ಅದು ಮನೆಯವ್ರಿಗೆ ನಿಮ್ಮ ಮೇಲೂ ನಂಬಿಕೆ ತರಿಸುತ್ತೆ. ಅದು ಬಿಟ್ಟು ಈ 10 ಎಷ್ಟು ಕನಸು ಕಟ್ಕೊಂಡ್ರಿ ನೀವು, ನಾಳೆ ಅವ್ರ ಮನೆಯವರು ಒಪ್ತಾರ, ನಿನ್ನ ಮನೆಯವ್ರು ಸರಿ ನಿನ್ನ ಮನೆಯವ್ರದ್ದೇನು ನಾನು ಒಪ್ಪಿಸ್ಬಿಡ್ತೀನಿ ಅನ್ನೋ ಧೈರ್ಯ ಇದೆ, ಬಟ್ ಅವ್ರ ಮನೆಯವ್ರಿಗೆ ಯಾವತ್ತಾದರೂ ಒಂದು ದಿವಸ ನಿನ್ನ ಅಮ್ಮನ ಕೈಗೆ ಫೋನ್ ಕೊಡು, ನಿನ್ನ ಅಪ್ಪನ ಕೈಗೆ ಫೋನ್ ಕೊಡು, ಒಂದು ದಿವಸ ನಾನು ಯಾರ ಜೊತೆಯೂ ಮಾತಾಡಿಲ್ಲ, ಅದು ಹೇಗೆ ನಾನು ಕನಸು ಕಟ್ಕೊಂಡ್ಬಿಡ್ತೀನಿ? ಅದೇ ಇಂಥ ಕನಸು ಕಟ್ಕೊಂಡು ಓಡೋಗ್ಬೇಕಷ್ಟೇ ಹೊರತು ಅರೇಂಜ್ ಅಂತೂ ಮಾಡ್ಕೊಳ್ಲಿಕ್ಕಾಗಲ್ಲ, ಹೌದಲ್ಲ? ಬಿಡು, ಮೊದಲೇ ನೋವಲ್ಲಿದ್ದೀಯ, ಮೊದಲದ್ದು ಏನಾಯಿತು ಅದು ನಿನ್ನ ತಪ್ಪಲ್ಲ, ಅದು ವಿಧಿ ನಿಯಮ. ಬಟ್ ಇಲ್ಲೇನಾಗಿದೆ ಇದು ನಿನ್ನ ಎಡವಟ್ಟು. ನೀನು ಅನ್ಬೋದು, ಸರ್ ನಾನು ಬಹಳ ದುಃಖದಲ್ಲಿದ್ದೆ ಸರ್, ಆ ಟೈಮಲ್ಲಿ ಬಂದು ನಂಬಿಸ್ಬಿಟ್ಟ, ಎಲ್ಲರನ್ನೂ ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ಯಾರೋ ಬಂದು ಚೆನ್ನಾಗಿ ಮಾತಾಡ್ತಾರೆ, ಅದನ್ನು ಅಷ್ಟಕ್ಕೆ ಇಟ್ಕೊಳ್ಬೇಕು. ಇಲ್ಲ ಸರ್, ತುಂಬ ಜನ ಕೇಳಿದ್ರು ನಾನು ಒಂಥರ ಕಲ್ತಾ ಆಗೋಗಿದೆ ಸರ್, ಕಲ್ಲ ನಮ್ಗೆ ಎಲ್ಲೂ ತುಂಬಾ ಜನ ನೀವು ಕಲ್ಲಿದೆ. ನಾನು ಶುರುವಿನಲ್ಲಿ ಕೇಳಿದೆ ಎಲ್ಲೂ ಹೋಗದಿರೋದು ಇಲ್ಲಿ ಯಾಕೆ ಬಂತು ಅಂತ. ಅದೇನು
ನನಗೆ ಗೊತ್ತಾಗ್ತಲ್ಲ ಪ್ರಶ್ನೆ, ಬರೀ ಅದೇ ಹೇಳ್ತೀನಿ. ಅಯ್ಯೋ ನಂಬಿಸ್ಬಿಟ ನಂಬಿಸ್ಬಿಟ. ಈ ಈ ಉತ್ತರ ಇದೆಯಲ್ಲವ, ನಿನ್ನ ನೋವನ್ನು ಅರ್ಥ ಮಾಡ್ಕೊಳ್ಳೋದು ನನಗೆ ಅರ್ಥ ಆಗುತ್ತೆ, ಬಟ್ ಸಮಾಜಕ್ಕೆ ಈ ಉತ್ತರ ಬೇಕಿಲ್ಲ. ಅಲ್ಲಿ ಅವಳಿಗೂ ಬೇಕಿತ್ತು, ಓದ್ಲು ಅಂತಾರೆ ಸಮಾಜ, ಹೌದಲ್ಲ? ನಾನು ಈಗ ಅದನ್ನು ಬಿಡಿಸಿ ಹೇಳ್ತಾ ಇದ್ದೀನಿ, ಬೇರೆಯವ್ರು ಹೇಳದೇ ಇರ್ಬೋದಷ್ಟೇ. ಹಾಗಾಗಿ ಇಲ್ಲಿ ಅವನ ಸಂಪರ್ಕವನ್ನು ಕಡಿತ ಮಾಡಬೇಕು. ಈಗ ಕಷ್ಟ ಆಗುತ್ತೆ, ಆದರೆ ಮೊದಲನೇ ವ್ಯಕ್ತಿ ಎಷ್ಟು ಪ್ರೀತಿಸಿದ್ದೆ, ಹಾಗೆ ತೀರು ಹೋದಾಗಲೇ ಒಂದು ವರ್ಷ ದಿನ ಆದಮೇಲೆ ಮರೆತಿ, ಇನ್ನೂ ಮರಿತಿ, ಏನು ತೊಂದರೆ ಇಲ್ಲ. ಬಟ್ ನಾನು ನಿನಗೆ ಹೇಳ್ತಿರೋದು, ಇನ್ನು ಮುಂದೆ ಈ ಎಡವಟ್ಟು ಬೇಡ ಅಂತ. ನಿನ್ನ ತಂಗಿ ನೆನಪರ, ನಿನ್ನ ತಂದೆ ನೆನಪರ, ನಿನ್ನ ಇಡೀ ಮನೆ ನೆನಪರ, ನಿನ್ನ ಎಲ್ಲ ಈ ದುಃಖ ಹತಾಶೆಗಳಲ್ಲಿ ಜೊತೆ ಇರಬೇಕಾದ್ರೆ ಅದೆಲ್ಲವನ್ನು ಬಿಟ್ಟು ನೀನು ಒಬ್ಬಳು ಇಲ್ಲೇನೋ ಸಪ್ರೇಟ್ ಮಾಡ್ಕೊಳ್ಳೋದು, ಇದೆಲ್ಲ ನೀನು ಇಡೀ ಮನೆಗೆ ಮಾಡಿದ್ರು. ಅದು ಪ್ರೀತಿ ಮಾಡು, ಗೊತ್ತಿದ್ದು ಮಾಡು, ಆಗ ಇಂಥದ್ದೇನೋ ನಡೆದಾಗ ಅವ್ರು ನಿನ್ನ ಬೆಂಬಲಕ್ಕಿರ್ತಾರೆ. ಈಗ ನನಗೆ ಹಿಂಗೆ ಮಾಡಿಬಿಟ್ಟ ಅಂತ ಹೋಗಿ ನಿನ್ನ ಮನೆಯವ್ರ ನ್ಯಾಯ ಕೇಳೋಕ್ಕಾಗುತ್ತ ನೀನು? ಯಾಕೆ, ಅವ್ರಿಗೆ ಗೊತ್ತಿಲ್ಲದಂಗೆ ಇದನ್ನೆಲ್ಲ ಮಾಡ್ಕೊಂಡ್ರು ನೀವು. ಹಾಗಾಗಿ ಬಿಡು ಇದನ್ನು. ಅದು ನಾನು ಹೇಳ್ತೀನವ, ಈ ಜಾತಿ ವ್ಯವಸ್ಥೆ ನಾನು ಅದ್ರ ಬಗ್ಗೆ ಮಾತಾಡಲ್ಲ, ಬಟ್ ಈ ಕಾರಣಕ್ಕೆ ನೀನು ಅಲ್ಲಿ ಬೇಡವಾಗಿದ್ದೀಯ ಆ ಮನೆಗೆ. ಇವನಿಗೆ ನೀನು ಇನ್ನೂ ಬೇಕಿರ್ಬೋದು, ಆದರೆ ಇದೊಂದು ದೃಢ ನಿಶ್ಚಯವಿಲ್ಲದ ಆತ್ಮ, ಇದ್ರ ಬಗ್ಗೆ ನೀನು ತಲೆ ಕೆಡಿಸ್ಕೊಳ್ಬೇಡ. ಬಟ್ ಆ ಮನೆ ನಿನ್ನನ್ನು ಸ್ವೀಕಾರ ಮಾಡಲ್ಲ. ಈ ವಿಚಾರದಲ್ಲಿ ಈಗಲೇ ಎಚ್ಚೆತ್ಕೊಂಬಿಡು. ಇನ್ನೊಂಚೂರು ಮುಂದಕ್ಕೆ ಹೋಗಿ ಈ ಮೊದಲನೇ ಎಂಗೇಜ್ಮೆಂಟದ್ದು ಸುಧಾರಿಸ್ಕೊಳ್ಳೋಕೆ ಇಷ್ಟು ವರ್ಷ ಬೇಕಾಗಿದೆ, ಮತ್ತು ಇಲ್ಲಿ ಇವಳಾಗಿ ಎಲ್ಲೋ ಹೋಗಿ ಎಡವಟ್ಟು ಮಾಡಿಕೊಂಡ್ಲು ಅಂದಾಗ ಇದನ್ನು ಸುಧಾರಿಸ್ಕೊಳ್ಳೋಕೆ ಇನ್ನೂ 10 ವರ್ಷ ಬೇಕಾಗುತ್ತೆ. ಆಮೇಲೆ ಅರ್ಥ ಆಯ್ತಲ್ಲ, ಇದನ್ನು ಕಟ್ ಆಫ್ ಮಾಡ್ಕೋ. ಸ್ನೇಹಿತನಾಗಿಯೂ ಮುಂದುವರಿಯೋಗಿ ಇದು ಬೇಡ, ಇದು ಕಾಡುತ್ತೆ. ನಿನ್ನ ಸ್ನೇಹಿತೆಯನ್ನು ಪ್ರೀತಿಸು, ನಿನ್ನ ಜೊತೆ ಇರೋ ಜನಗಳನ್ನು ಪ್ರೀತಿಸು. ತಂದೆ ತಾಯಿ, ಏ ನನ್ನ ಜೀವನ ಪೂರ್ತಿ ಮದುವೆ ಆಗಲಿ, ಆಗೋ ಟೈಮ್ಗೆ ಆಗಲಿ, ಅದೇನಾಗುತ್ತೋ ಆಗಲಿ, ಬಟ್ ನಾನು ನೊಂದುಕೊಂಡು ನಾನು ಯಾವಾಗಲೂ ದುಃಖದಲ್ಲಿ ಅಯ್ಯೋ ನನ್ನ ನನಗೆ ಹಿಂಗೆ ಆಗ್ಬಿಡ್ತಲ್ಲ ಅಂತ ಇದ್ದಾಗ ಅದನ್ನು ಬಳಸ್ಕೊಳ್ಳೋಕೆ ನೋಡ್ತಾರವ್ವ. ನೀನಂಗೆ ಇದ್ದೀಯ ಅನ್ನೋ ಕಾರಣಕ್ಕೆ ತಾನೇ ಆತನ ಮಾತು ಹಂಗೆ ಅನಿಸಿದ್ದು, ಏ ನಾನು ಐ ಆಮ್ ಹ್ಯಾಪಿ, ನಂಗೆ ಯಾವುದು ಬೇಕಿಲ್ಲ, ಅಥವಾ ನಂಗೆ ಬಂದರೂ ನನ್ನ ತಂದೆ ತಾಯಿ ಒಪ್ಪಬೇಕು, ಅದಾಗಬೇಕು. ಹಿಂಗೆ ನಿನ್ನ ಮುಖದಲ್ಲಿ ನಿನಗೆ ಈ ಬೋಲ್ಡ್ನೆಸ್ ಇದ್ದರೆ ಬೇರೆಯವ್ರು ನಿನ್ನನ್ನು ಆ ಮಟ್ಟಿಗೆ ಮೋಸ ಮಾಡಲಿಕ್ಕೆ ಹೋಗಲ್ಲ. ಅಯ್ಯೋ ಇವಳು ಬಿಡು ಎಮೋಷ್ನಲಿ ನೊಂದಿದ್ದಾಳೆ, ಒಂದು ಎರಡು ಒಳ್ಳೆ ಡೈಲಾಗ್ ಹಾಕಿದ್ರೆ ಬಿದ್ದು ಹೋಗ್ತಾಳೆ ಅಂದರೆ ಇಂಥವ್ರು ಇನ್ನೂ 100 ಜನ ಬರ್ತಾರೆ. ಮೊದಲು ನಿನ್ನ ಮನದ ದುಃಖವನ್ನು ಮುಖದಲ್ಲಿ ತೋರಿಸೋದು ಬಿಡು. ಮನಸ್ಸಲ್ಲಿ 1000 ಇದ್ದರೂ ಮುಖದಲ್ಲಿ ನಗ್ಬೇಕಂತೆ. ಅಯ್ಯೋ ನಾನು ಬಿದ್ದು ಹೋಗ್ಬಿಟ್ಟೆ ಅಂತ ನೀನು ಮುಖದಲ್ಲಿ ದುಃಖ ತೋರಿಸ್ಕೊಂಡು ಓಡಾಡಿದ್ರೆ, ನಷ್ಟ ಆಗ್ಬಿಡ್ತು ಅಂತ ದುಃಖ ತೋರಿಸ್ಕೊಂಡು ಓಡಾಡಿದ್ರೆ ತಲೆ ಮೇಲೆ ಕಲ್ಲು ಎತ್ತಾಕ್ಬಿಡ್ತಾರೆ. 1000 ಬರಲಿ 1000 ಹೋಗಲಿ, ನಗ್ತಾ ಇರಬೇಕು. ದುಡಿತಾ ಇದೆಯಾ, ಸೇವಿಂಗ್ಸ್ ಮಾಡ್ಕೊ, ಆರೋಗ್ಯ ಕಾಪಾಡ್ಕೊ. ಮುಂದಿನ 2 ವರ್ಷದಲ್ಲಿ ನಿನ್ನ ಬದುಕಿಗೂ ಒಳ್ಳೆಯ ಸಂಗಾತಿ ಸಿಗ್ತಾನೆ. ಬಟ್ ಇದು ಏನು ಈಗ ನೀನು ಇಷ್ಟೊಂದು ಚರ್ಚೆ ಮಾಡೋದಲ್ಲ, ಇದು ನಿನಗೆ ಆಗಬರಲ್ಲ. ನೀನು ಇದನ್ನು ಪಡ್ಕೊಳ್ಳೋಕೆ ಹೋದರೆ ನೀನು ಅದನ್ನು ಕಳ್ಕೊಳ್ತೀಯ. ಯಾವುದು? ನಿನ್ನ ಬೇರು. ಮನೆಯೇ ನಿನ್ನ ಬೇರು, ಹೌದಲ್ವಾ? ಬೇರೆ ಬೇಕು. ಈ ರೆಂಬೆ ಕೊಂಬೆಗಳು ಬಿದ್ದು ಹೋದ್ರೂ ಇನ್ನೊಂದು ಯಾವುದೋ ಹುಟ್ಟುತ್ತೆ. ಬೇರೆ ಹೊರಟು ಹೋದ್ರೆ ನೀನು ಅಸ್ತಿತ್ವವೇ ಇಲ್ಲ ಅಲ್ಲಿ. ಬಿಡು ಇದ್ರ ಬಗ್ಗೆ. ಅವ್ನು ಮೆಸೇಜ್ ಮಾಡ್ತಾನ ಮತ್ತು ಒಪ್ಪಿಸ್ತಾನ ನೋಡಪ್ಪ, ನೀನು ಒಪ್ಪಿಸಿರು, ನನಗಿದು ಬೇಡ ಅಂತ ನಿನ್ನ ಬಾಯಿಂದ ಬಂದಾಗ ಅದಕ್ಕೊಂದು ತೆರೆ ಬೀಳುತ್ತೆ. ನೀನು ಏನು ಕ್ಲಾರಿಟಿ ಕೊಡದೆ ಅವನು ಸುಮ್ಮನೆ ಅದನ್ನು ಏನೋ ಮಜಕ್ಕೆ ಮುಂದುವರೆಸಿದ್ರೆ ಅದು ನಿಮ್ಮಂಥವ್ರ ಬದುಕಲ್ಲಿ ಇದೆಲ್ಲ ನಡಿಬಾರ್ದು. ನಿಂದು ಏನೂ ತಪ್ಪಿಲ್ಲದೇನೆ ಇಷ್ಟೊಂದು ಬಿಟ್ಟು ಹೋಗ್ತಿದ್ದಾರೆ, ಅಥವಾ ಯಾರು ಒಪ್ತಾ ಇಲ್ಲ, ನೀನು ಇಲ್ಲೇನೋ ಮಾಡಿಕೊಂಡು ಕಡಿ ಬೇಡ. ಅದು ಮದುವೆ ಆಗಿಲ್ದಿರೋದು ಪಾಪದ ಜೀವನ ಏನಲ್ಲ, ಅಥವಾ ಮದುವೆ ಕೆಟ್ಟ ಆಯ್ಕೆ ಮಾಡಿಕೊಂಡು ನರಕ ಅನುಭವಿಸೋದು ಪಾಪದ ಜೀವನ. ಅರ್ಥ ಆಯ್ತಲ್ಲ, ಅದ್ರ ಬಗ್ಗೆ ಏನು ಗೊಂದಲ ಬೇಡ. ನಿನ್ನ ತಂದೆ ನಿನ್ನ ಕುಟುಂಬನೇ ನಿನಗೆ ಮುಖ್ಯ. ಇನ್ನು ತಾಳಿ ಕಟ್ಟಿಸಿಕೊಳ್ಳುವ ಮುಂಚೆನೆ ಒಬ್ಬನಿಗೋಸ್ಕರ ಹಲವರನ್ನು ಬಿಡಬೇಡ. ಗಟ್ಟಿಯಾಗಿರು, ಏನು ಕಳ್ಕೊಂಡಿದ್ದೇನೂ ಇಲ್ಲ. ಹೊಸ ವರ್ಷ ಬಂದಿದೆ, ಹೊಸ ನಿರ್ಧಾರ. ಎಸ್, ಇನ್ನು ಮುಂದೆ
ಆ ಫೋನ್ ಏನಾದರೂ ಫ್ರೆಂಡ್ ಜೊತೆ ಮಾತಾಡಬೇಕಾ ಅಷ್ಟೇ, ಅದು ಬಿಟ್ಟರೆ ನನಗೇನು ಒಬ್ಬರು ಇಷ್ಟ ಆದರೂ ಅಪ್ಪನಿಗೆ ಹೇಳ್ತೀನಿ, ತಂಗಿಗೆ ಹೇಳ್ತೀನಿ. ಅವ್ರು ನನ್ನ ಮೇಲೆ ಅಷ್ಟು ನಂಬಿಕೆ ಇಟ್ಟಿರಬೇಕಾದ್ರೆ ನಂದು ಯಾವುದು ಇದು ಮುಚ್ಚುಮರೆ? ನೀನು ಅಪ್ಪ ಅಮ್ಮಗೆ ದ್ರೋಹ ಮಾಡೋದು ಅಂತಲ್ಲ, ಆತ್ಮಸಾಕ್ಷಿ ಅಂತ ಒಂದಿರುತ್ತೆ, ಧರ್ಮಕರ್ಮ ಅಂತ ಒಂದಿರುತ್ತೆ. ನನ್ನ ಯಾವುದೋ ಚಿಕ್ಕ ಆಸೆ ಈಡೇರಿಸ್ಕೊಳ್ಳೋಕ್ಕೋಗಿ ನನ್ನನ್ನು ಇಷ್ಟು ಎತ್ತರಕ್ಕೆ ತಂದು ಏಣಿ ಅಂತ ನಿಂತವರನ್ನು ನಾನು ತೆಳ್ಳಿಬಿಟ್ರೆ ಒಂದಿವಸ ನಾನೇ ಬೀಳ್ತೀನಿ ಕೇಳಿಕೆ. ನೋಡು, ಎಲ್ಲರಿಗೂ ಗೊತ್ತಿದ್ದು ಎಂಗೇಜ್ಮೆಂಟ್ ಆಗಿ ಹಿಂಗಾಗಿದ್ದಕ್ಕೆ ಮನೆಯವ್ರ ಜೊತೆ ನಿಂತ್ಕೊಂಡ್ರು, ಅದು ಏನೋ ಗೊತ್ತಿಲ್ಲದೆ ಎಡವಟ್ಟು ಮಾಡ್ಕೊಂಡು ಆಗಿದ್ರೆ ಈಗ ಯಾರು ನಿನ್ನ ಪರ ಇರ್ತಿರ್ಲಿಲ್ಲ, ಹೌದಲ್ವಾ? ಹ್ಞೂ, ಇದು ಹಂಗೆ ಎಲ್ಲ ಗೊತ್ತಿದ್ದಕ್ಕೆ ಎಲ್ಲ ಮುಂದೆ ನಿಂತು ಮಾಡಿದ್ದಕ್ಕೆ ಇವತ್ತು ಕಣಪ್ಪ ನಾವೇ ಮಾಡಿದ್ದು ಏನೋ ಹಿಂಗೆ ಹಾಕ್ಬಿಡ್ತು ಅಂತ ಇದ್ದಾರೆ. ನೀವು ಏನೂ ಗೊತ್ತಿಲ್ಲದಂಗೆ ಮಾಡ್ಕೊಳ್ತಾ ಹೋದ್ರೆ ಯಾರೂ ಇರಲ್ಲ. ಇರಲಿ, ನೊಂದ್ಕೊಳ್ಬೇಡ. ನಿನ್ನ ಜೀವನ ದೊಡ್ಡದು, ಧೈರ್ಯವಾಗಿರು. ನಿನಗೆ ಯಾವಾಗ ಮಾತಾಡಬೇಕು ಅನಿಸುತ್ತೆ ಫೋನ್ ಮಾಡಿ ಮಾತಾಡವ. ಹ್ಞೂ, ಯಾರ ಸವಾಸನೂ ಬೇಡ. ಯಾವುದು ಹುಡುಗನ ಜೊತೆ ಮಾತಾಡ್ತೀಯ, ಶುದ್ಧ ಭಾವನೆಯಿಂದ ಮಾತಾಡ. ಅವನು ನಿನ್ನ ಬಗ್ಗೆ ಸಾವಿರ ಇಟ್ಕೊ ಕೆಟ್ಟ ಯೋಚನೆ ಇರಲಿ, ನಿನಗೆ ಒಬ್ಬ ಫ್ರೆಂಡ್ ಅಷ್ಟೇ. ನನ್ನ ತಂದೆ ಯಾರನ್ನೇ ಜೀವನಕ್ಕೆ ಬೇಕಾದ್ರೂ ಒಬ್ಬ ಪುರುಷ, ಹೌದಲ್ಲ? ಮದುವೆ ಅಷ್ಟೇ. ಅದಕ್ಕೆ ಮುಂಚೆ ನಾನು ಅವ್ರಿಗೆ ಮೆಸೇಜ್ ಮಾಡಿ ಇವ್ರನ್ನು ಏನೂ ಆಗಬೇಕಾಗಿಲ್ಲ. ನೀನು ದುಡಿತಾ ಇದೀಯ, ನೀನು ತಿಂತಾ ಇದೀಯ, ಎಲ್ಲಿವರೆಗೂ ನಿನಗೆ ಆರೋಗ್ಯ ಚೆನ್ನಾಗಿರುತ್ತೆ, ಎಲ್ಲಿವರೆಗೂ ನಿನ್ನ ತಂದೆ ಮನೆ ಸಪೋರ್ಟ್ ನಿನಗಿರುತ್ತೆ, ಅಲ್ಲಿವರೆಗೂ ನೀನು ಚಂದ. ನೀನು ಇವ್ರಿಗೆಲ್ಲ ಕೋರಿಗೆ ಆರೋಗ್ಯ ಕೆಡಿಸ್ಕೊಂಡ್ರೆ ಈಗಲೇ ನಿಮ್ಮ ತಂದೆ ತಾಯಿ ವಿಚಾರದಲ್ಲಿ ಏನೋ ಅವ್ರು ಅಂದಿಲ್ಲ, ಬಟ್ ಆದರೂ 29 ಅಲ್ಲೇ ಇರೋದು ಚಿಕ್ಕದಾಗೆಲ್ಲೋ ಒಂದು ಕಡೆ ಅವರು ಯೋಚನೆ ಇರುತ್ತಲ್ಲ. ಇರುತ್ತೆ ಸರ್, ನೋಡ್ತಾ ಇದ್ದಾರೆ, ಬರೀ ಹಿಂಗೆ ಆಗಿದೆ, ಹಿಂದೆ ಕ್ಯಾನ್ಸಲ್ ಆಗ್ತಾ. ಈಗ ನೀನು ಈ ವಿಚಾರವನ್ನು ನಿನ್ನ ಮನೆಯವ್ರಿಗೆ ಬಿಡು. ಅಲ್ಲಿ ಅವ್ರು ಹೇಳಿದ್ದು ಕುಂಟುನು ಕುರುಡುನು ತೋರಿಸ್ಬಿಟ್ರೆ ಒಪ್ಕೊಂಬಿಡು ಅಂತ ನಾನು ಹೇಳ್ತಾ ಇಲ್ಲ. ಅವ್ರು ನೋಡಿದ್ರಲ್ಲೂ ನಿನಗೆ ಇಷ್ಟ ಇದೆಯೋ ಇಲ್ವೋ ಅಂತ ನೀನು ಅವ್ರು ನೋಡಾದ್ಮೇಲೆ ನಿನ್ನ ಆಸೆಗಳನ್ನೆಲ್ಲ ಅಪ್ಲೈ ಮಾಡು. ಅರ್ಥ ಆಯ್ತಲ್ಲ? ಹಾಗಾಗಿ ಇಲ್ಲಿ ನೀನೇನೋ ನೋಡ್ಬಿಟ್ಟು, ನೀನೇನೋ ಮಾತು ಕೊಟ್ಬಿಟ್ಟು, ನೀನೇನೋ ಅಂದ್ಕೊಂಬಿಟ್ಟು ಆಮೇಲೆ ದುಃಖ ಪಡಬೇಡ. ಮನ್ಸವ ಅದು ಎಷ್ಟು ಅಂತ ದುಃಖ ಕೊಡ್ತೀಯ, ಅದಕ್ಕೆ ಹೊಡೆದೋಗ್ಬಿಡುತ್ತೆ. ಹಾಗಾಗೋದು ಬೇಡ. ಇರಲಿ, ನಿನಗೊಂದು ಕ್ಲಾರಿಟಿ ಸಿಕ್ತು ಈ ಹುಡುಗನ ವಿಚಾರ. ಅವನ್ನ ಗೆಳೆಯ ಅದು ಇದು ಏನು ಬೇಡ ನೋಡಪ್ಪ, ನನಗೆ ಯಾಕೋ ಇದರಿಂದ ಸ್ವಲ್ಪ ರೆಸ್ಟ್ ಬೇಕು. ನಾನು ಸದ್ಯಕ್ಕೆ ಇದೆ ಯಾವುದು ಬೇಡ ಅಂತ ಸುಮ್ಮನಿರಿ, ಏನೂ ಆಗಲ್ಲ. ಏನು ನೀನು ಮೆಸೇಜ್ ಇದು ಫುಟ್ರೆ ಸಾಯುವಂಥದ್ದೇನು ಇಲ್ಲ ಅಲ್ಲಿ, ಹೌದಲ್ಲ? ಮುಂದೊಂದು ವರ್ಷ ದಿನ ಆದಮೇಲೆ ಅವರು ಮನೆಯವ್ರ ಕಾಟ ತಡೆಯೋಕ್ಕಾಗದಲ್ಲ, ಬಿಡಿಸ್ಕೊಳ್ಳಿಕ್ಕೆ ಅವನೇ ಒಂದು ದಾರಿ ಹುಡುಕ್ತಾನೆ. ಅದಕ್ಕಿಂತ ಮುಂಚೆ ನೀನೇ ಕಳಿಸ್ಬಿಡು. ನಿನ್ನಪ್ಪ ಅಮ್ಮ ನಿನ್ಗೆ ಹೆಂಗೋ ಅವರಪ್ಪ ಅಮ್ಮಗೂ ಆಸೆ ಇರುತ್ತಲ್ಲ. ಇರಲಿ, ಏನು ಯೋಚನೆ ಮಾಡಬೇಡ, ಆರೋಗ್ಯ ಚೆನ್ನಾಗಿ ನೋಡ್ಕೊ. ಇದೊಂದು ಬಿಡು, ಅಪ್ಪ ಅಮ್ಮಂಗೆ ಫೋನ್, ಅಮ್ಮಂಗೋ ಅಪ್ಪಂಗೋ ತಂಗಿಗೋ ಫೋನ್ ಮಾಡಿ ಚೆನ್ನಾಗಿ ಮಾತಾಡು, ಫ್ರೆಂಡ್ಸ್ ಜೊತೆ ಚೆನ್ನಾಗಿ ಮಾತಾಡು, ಫ್ರೆಂಡ್ಸ್ ಕರ್ಕೊಂಡು ಹೊರಗಡೆ ಸುತ್ತಾಡು, ಖುಷಿ ಪಡು. ಎಲ್ಲಿ ಇದು ಅದು ಹೇಳ್ತಾರಲ್ಲ ನಮ್ಮಲ್ಲಿ, ನೆಮ್ಮದಿಯ ಬದುಕಿಗೆ ಎರಡೇ ದಾರಿ, ಸತ್ಯಂವದ ಧರ್ಮಂ ಚರ, ಸತ್ಯವನ್ನೇ ನುಡಿ ಧರ್ಮದಲ್ಲೇ ನಡಿ, ಇವೆರಡಿದ್ದರೆ ನೆಮ್ಮದಿಯಾಗಿರ್ಬೋದು. ಬಟ್ ಇವೆರಡು ಪಾಲಿಸ್ಲಿಕ್ಕೆ ಹೋದರೆ ಕೆಲವು ಸುಖಗಳಿಂದ ನೀನು ವಂಚಿತಳಾಗ್ಬೋದು ಅಷ್ಟೇ. ಯಾಕಂದರೆ ಇನ್ಯಾವುದೋ ನಿನ್ನ ವಯಸ್ಸಿನ ಹೆಣ್ಮಕ್ಳು ಅಪ್ಪ ಅಮ್ಮನ ಗಂಡನ ತಪ್ಪಿಸಿ ಇನ್ಯಾವುದೋ ಸುಖ ಅನುಭವಿಸ್ತಾ ಇದ್ದಾರೆ, ಅದು ಅಯ್ಯೋ ನನಗಿಲ್ವಲ್ಲ ಅಂತ ಅನಿಸ್ಬೋದು. ಬಟ್ ಅವ್ರು ಏನು ಅನುಭವಿಸ್ತಿದ್ದಾರಲ್ಲ ಅದು ನಾಳೆ ಅವ್ರಿಗೆ ನರಕ ತೋರಿಸುತ್ತೆ. ಸತ್ಯ ಧರ್ಮ ಇದೊಂದು ಪಾಲಿಸೋದ್ರಿಂದ ಅಯ್ಯೋ ನೋಡಪ್ಪ ನಾನು ಸತ್ಯ ಧರ್ಮ ಅಂತ ಇದ್ದೀನಿ, ಅವ್ರು ಏನೂ ಇಲ್ಲ, ಅವರು ಸುಖ ಅನುಭವಿಸ್ತಾರಲ್ಲ ಅಂತ ಅನಿಸ್ಬೋದು. ಆದರೆ ಅವರ ಸುಖ ಅನ್ಯಾಯದ ಮಾರ್ಗದಲ್ಲಿ ತಗೊಳ್ತಾ ಇರೋದು, ಅದಕ್ಕೆ ತಕ್ಕ ಶಿಕ್ಷೆ ಇದ್ದೇ ಇರುತ್ತೆ ಅಂತ ನಿನಗಾಗ ಅನಿಸ್ಬೇಕು. ನಿನ್ನ ಮನೆಯಲ್ಲಿ ಮಾಡಿದ ಅಂಬಲಿ ಅಷ್ಟು ಬಿರಿಯಾನಿ ಥರ ರುಚಿ ಇಲ್ಲದೆ ಇರ್ಬೋದು, ಆದರೆ ಇನ್ನೊಬ್ಬರಿಗೆ ಇನ್ನೊಬ್ಬರ ಹಣವನ್ನು ಕದ್ದು ತಂದು ತಿನ್ನುವ ಬಿರಿಯಾನಿ, ಅವನೆಲ್ಲೋ CCTVಯಲ್ಲಿ ಗೊತ್ತಾಗಿ ಪೊಲೀಸ್ನವರು ಅಂತ ಬರೋವರೆಗೂ ಒಂದು ಚೆನ್ನಾಗಿ ಬಿರಿಯಾನಿ ತಿನ್ಬೋದು. ಸತ್ಯಂ ವದ ಧರ್ಮಂ ಚರ, ಸತ್ಯವನ್ನೇ ನುಡಿ ಧರ್ಮವಾಗಿಯೇ ನಡುಕೋ.
ಯಾರೋ ಹಿಂಗೆ ಹುಡುಗಿಯಿಂದಾಗ ಅಪ್ರೋಚ್ ಮಾಡೋರು ಪ್ರಪೋಸ್ ಮಾಡೋರು ಇರ್ತಾರೆ. ಹಂಗಂದಾಗ ನಮ್ಮ ತಂದೆ ತಾಯಿಗೆ ಅದನ್ನು ವಿಷಯ ಮೂಡಿಸೋದು ಧರ್ಮ, ಹಿಂಗಿದೆ ಅಂತ ಹೇಳೋದು ಸತ್ಯ. ಇವೆರಡು ನೀನು ಮಾಡಿದಾಗ ಆ ಕಡೆಯಿಂದ ಒಂದು ಸಂದೇಶ ಬರುತ್ತೆ, ನೋಡವ ಏನು ಮಾಡ್ತೀಯ ಅಂತಂದಾಗ ನಿನಗೊಂದು ಸ್ವಾತಂತ್ರ್ಯ ಸಿಗುತ್ತೆ ಅವಾಗ. ಆಗ ನೀನು ಅದನ್ನು ಬೇಕಾದಂಗೆ ಇಲ್ಲ ನಮ್ಮ ಅಪ್ಪಂಗೆ ಹೇಳಿದ್ದೆ ಅನ್ನೋ ಧೈರ್ಯದಲ್ಲಿ ನೀನು ಮುಂದುವರಿಬೋದು. ಇಲ್ಲಾಂದರೆ ಹೊರಗಡೆ ಪ್ರೀತಿಸ್ತವನ ಜೊತೆ ನಡ್ಕೊಂಡು ಹೋದ್ರೆ ನಮ್ಮವ್ರು ಯಾರಾದರೂ ಬಂದ್ಬಿಟ್ರ ಅಂತ ತಲೆಗೆ ಟವಲ್ ಕತ್ಕೊಂಡು ಪಾನಿಪುರಿ ತಿನ್ಬೇಕಾಗತ್ತೆ. ಹೌದಲ್ಲ, ಹಂಗೆ ಆಗೋದು ಬೇಡ. ಇರಲಿ, ನನಗಿಂತ ದೊಡ್ಡವ್ರು ಇದೆಯವ ನೀನು. ಏನ್ ತೊಂದ್ರೆ ಇಲ್ಲ, 60 ವರ್ಷದವ್ರು ಕೇಳ್ತಾರೆ, ಅದ್ರಲ್ಲಿ ಏನ್ ತಪ್ಪಿದೆ? ಈಗ ನಿಮ್ಮೂರಲ್ಲಿ ನಾನೇ ನಿಮ್ಮೂರಿಗೆ ಹೋದೆ, ನನಗೊಂದು ಏನೋ ದೇವಸ್ಥಾನದ ಅಡ್ರೆಸ್ ಬೇಕಿತ್ತು, ನನಗೆ ಗೊತ್ತಿಲ್ಲ, ಯಾವುದೋ ಚಿಕ್ಕ ಹುಡುಗನ್ ಕೇಳ್ಬೇಕು. ಆ ಚಿಕ್ಕ ಹುಡುಗನ್ ಗೊತ್ತು, ಯಾಕಂದ್ರೆ ಅವನು ಅಲ್ಲೇ ಆಡ್ ಬೆಳೆದಿರೋನ್. ಹೇ, ನಾನು ಇಷ್ಟು ವಯಸ್ಸಿನ ಒಂದು ಚಿಕ್ಕ ಹುಡುಗನ್ ಯಾಕೆ ಕೇಳೋಣ ಅಂದ್ರೆ ಚಿಕ್ಕವರಾದ್ರೆ ದೊಡ್ಡವರಾದ್ರೆ ಅವ್ರಿಗೆ ಅದು ಗೊತ್ತು ಅಂತ ನಮ್ಗೆ ಅನ್ಸತ್ರ ಕೇಳ್ಬಿಡ್ಬೇಕು. ಅದಕ್ಕೆ ತಾನೇ ನೀನ್ ನನ್ನ ಕೇಳಿದ್ದು. ಅದಕ್ಕೆ ಕೇಳಿದ್ದು ಏನಿಲ್ಲ, ಗೊತ್ತೇ ಆಗ್ತಾ ಇಲ್ಲ, ಮನೇಲಿ ಹೇಳಿಲ್ಲ. ನನ್ನ ಮನೇಲಿ ತುಂಬಾ ಸಪೋರ್ಟ್, ಒಂದಿನ ಈ ತರ ಆಗಿದೆ ಮಗಳು ಬೇಡ ಅಂತ ಅಂದಿಲ್ಲ. ಏನು ಎಲ್ಲರಕ್ಕಿಂತ ನನ್ನನ್ನೇ ಜಾಸ್ತಿ ಕೇರ್ ಮಾಡ್ತಾರೆ, ಎಲ್ಲರಕ್ಕಿಂತ ನನಗೆ ಇನ್ನು ನಾನೇ ಬೈತಾ ಇದ್ರೆ ಎಲ್ಲರೂ ಸೈಲೆಂಟ್ ಆಗಿ ಬಿಡ್ತಾರೆ, ಯಾರು ನನ್ಗೆ ವಾಪಸ್ ಏನು ಹೇಳಲ್ಲ. ಅಂತ ಫ್ಯಾಮಿಲಿ, ಅಂತ ಫ್ಯಾಮಿಲಿ ನನಗೆ ಬಿಟ್ಟು ಹೋಗೋಕ್ಕೂ ಇಷ್ಟ ಇಲ್ಲ. ಬೇಡವ, ಅದು ಬೇಡ. ನನ್ನಿಂದಲೇ ಹೇಳ್ತಾ ಇದ್ದೀನಿ, ಈಗ ನೀನೇನು ಇಷ್ಟು ದಿನ 10 ತಿಂಗಳಿಂದ ಮಾಡಿದ್ದೆ ಅದು ಒಳ್ಳೇದಲ್ಲ. ನಿನ್ನ ಹಿನ್ನೆಲೆ, ನಿನ್ನ ಸ್ಥಿತಿ ನೋಡ್ಕೊಂಡ್ರೆ ಅದು ಒಳ್ಳೇದಲ್ಲ. ಅರ್ಥಾಯ್ತಲ್ಲ, ಶಾಂತವಾಗಿರು, ಅದು ಆಗಿಯೇ ಒಂದು ಮಾರ್ಗದಿಂದ ಬರುತ್ತೆ. ಅದನ್ನು ಸಂಸಾರ ಅಂತ ಕರೀತಾರೆ. ಅದು ಅದು ಅದಕ್ಕೊಂದು ಘನತವಿತ್ತ ಮಾರ್ಗ ಇದೆ, ಅದು ಅಲ್ಲಿಂದಲೇ ಬರಬೇಕು. ಇಲ್ಲಿ ಇಲ್ಲೆಲ್ಲೋ ಮೆಸೇಜಲ್ಲಿ ಆಗೋವೆಲ್ಲ ಇವು ಸಂಸಾರಕ್ಕೆಲ್ಲ ಸುಮ್ಮನೆ ನಿದ್ದೆ ಬರೋವರೆಗೂ ಚಾಟ್ ಮಾಡೋಕ್ಕಷ್ಟೇ ಇವು. ಆಯ್ತಲ್ಲ, ಇರಲಿ. ಆದರೂ ಇಷ್ಟೆಲ್ಲವನ್ನು ಸಹಿಸಿ ಕಷ್ಟಪಟ್ಟು ದುಡಿದು ಬದುಕುತ್ತಾ ಇದೀಯ, ನಿನ್ನ ದುಡಿಮೆ ಮಾತ್ರ ನಿನ್ನ ಎಲ್ಲ ಸಮಸ್ಯೆಗೂ ಪರಿಹಾರವ. ನನಗೂ ಗೊತ್ತಾಗಿದೆ ಸರ್, ನನಗೂ ಬೆಂಗಳೂರು ಮೇಲೆ ಗೊತ್ತಾಗಿದೆ ಈ ದುಡ್ಡಿಗೆ ಇಷ್ಟು ಬೆಲೆ, ಇಷ್ಟಕ್ಕೆ ಇಷ್ಟು ಬೆಲೆ ಅಂತ ನಾನು ತಿಳ್ಕೊಂಡು ಸರ್ ಬೆಂಗಳೂರು ತುಂಬಾ ಕಲ್ತಿದ್ದೀನಿ, ತುಂಬಾ ತಿಳ್ಕೊಂಡಿದ್ದೀನಿ. ಅಪ್ಪ ಇರೋವರೆಗೂ ನಿನ್ನ ಕೇಳಿದಷ್ಟು ಕೊಡ್ತಾರೆ, ಆಮೇಲೆ ಏನ್ ಮಾಡ್ತೀಯವ್ವ? ಅರ್ಥ ಆಯ್ತಲ್ಲ, ವಯಸ್ಸಾಗ್ತಾ ಆಗ್ತಾ ಆಗ್ತಾ ನಮ್ಮನ್ನ ಅಪ್ಪ ಅಮ್ಮ ಪ್ರೀತಿಸೋ ವಿಚಾರದಲ್ಲಿ ಅವರು ವ್ಯತ್ಯಾಸ ಮಾಡದೇ ಇರ್ಬೋದು, ಬಟ್ ನಮ್ಗೆ ಅರ್ಥ ಆಗ್ಬೇಕು, ನಾವು ದೊಡ್ಡವರಾಗಿದ್ದೀವಿ, ಸ್ವಲ್ಪ ನಮ್ಮ ದುಡಿಮೆ ಅಥವಾ ನಮ್ಮ ವರ್ತನೆಯಲ್ಲಿ ಸ್ವಲ್ಪ ಬದಲಾಗಬೇಕು. ಇರಲಿ, ಒಳ್ಳೆ ಹುಡುಗಿ ನೀನು, ಶುಭವಾಗಲಿ. ಏನೇ ಇದ್ರು ಮೆಸೇಜ್ ಫೋನ್ ಮಾಡಿ ಮಾತಾಡವ, ಗೊಂದಲಕ್ಕೆ ಒಳಗಾಗಿ ತಪ್ಪು ನಿರ್ಧಾರ ತಗೊಳ್ಬೇಡ. ಈತಿನ ವಿಚಾರ ಇಲ್ಲಿಗೆ ನೀನು ಮುಕ್ತಾಯಗೊಳಿಸು. ಅದು ಯಾವುದೇ ಖಾತರಿಯಾದ ಒಂದು ಪ್ಲ್ಯಾನಿಂಗ್ ಇಲ್ಲದ ವ್ಯಕ್ತಿತ್ವ ಅದು, ಅದು ನಿನಗೆ ಒಳ್ಳೇದಾಗಲ್ಲ ಅಥವಾ ಅದು ನಿನಗೆ ಸರಿ ಬರಲ್ಲ. ಶುಭವಾಗಲಿ ತಾಯಿ. ಈಶ್ವರ, ಪಾಪ ಪ್ರೀತಿ ಮಾಡಿ ಎಂಗೇಜ್ಮೆಂಟ್ ಆಗಿ ಆಕ್ಸಿಡೆಂಟಲ್ಲಿ ತೀರು ಹೋದಾಗ ಆ ಸ್ಥಿತಿಲಿ, ಆ ಅಂದರೆ ತೀರು ಹೋದ್ರು ಅಂತ ಗೊತ್ತಾದಾಗ ಈಕೆಯಲ್ಲಿ ಅದೇನು ನೋವಾಗಿರ್ಬೋದು, ಅದೆಷ್ಟು ನೋವಾಗಿರ್ಬೋದು ಈಕೆಗೆ. ಇದನ್ನು ಜನ ಏನೇನೋ ಅಂದುಕೊಳ್ತಾರೆ ಪಾಪ, ಆದರೂ ಅವ್ರ ಮನೆಯವರು ಗ್ರೇಟ್. ಇಷ್ಟೆಲ್ಲ ಆಗಿ ಇನ್ನು ಮದುವೆ ಆಗದೆ ಹೋದರೂ ನಾವಿದ್ದೀವಿ ಕಣವ ಅನ್ನೋ ಭಾವನೆಯಲ್ಲಿದ್ದಾರಲ್ಲ. ಅವ್ರ ತಂಗಿ ಇನ್ನೂ ಗ್ರೇಟ್, ನನಗೆ ಬಹಳ ಖುಷಿಯಾಯಿತು, ನನ್ನ ಅಕ್ಕ ಮದುವೆ ಆಗೋವರೆಗೂ ನಾನು ಆಗಲ್ಲ ಅಂತ. ಆಗುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ, ಆದರೆ ಅಕ್ಕನ ಈ ಪರಿಸ್ಥಿತಿಗೆ ಅಕ್ಕ ಏನು ಕಾರಣ ಅಲ್ಲ, ವಿಧಿಯ ಕೈವಾಡ. ಅದಕ್ಕೆ ಅಕ್ಕನ ಯಾಕೆ ನಾನು ದೂರಬೇಕು? ಆ ತಂಗಿ ಮನಸ್ಥಿತಿ ಇದೆಯಲ್ಲ, ಅದು ಅನುಕರಣೀಯ, ಅದು ಮಾದರಿ. ಇರಲಿ, ನಿನ್ನ ಬದುಕಿಗೆ ಒಳ್ಳೇದಾಗ್ಲವ, ಶುಭವಾಗಲಿ.